Yes, problems continuation. We are in problem number 27. Wording problem. Roaster material barkonad elements on set builder formal kottidda. So, modulus of a minus b multiple of 4 agiddaga matra a comma b annadu relation alli iruttante. That is the meaning. Ige naavu 1 by 1 tavaladadre, reflexive tavaladadre, a belongs to capital A. A minus A belongs to Ara, does not belongs to Ara, is not our wish. Depending on this condition. How to check, sir? So, B hogi A bandhide. So, A minus A meaning, A minus A annodu 0 barutte. 0 is a multiple of 4. 0 multiple of 4 barutte. 0 multiple of 4 adaga, it belongs to Ara agutte, does not belongs to Ara agutte. Belongs to so R ಏನಾಯ್ತು reflexive ಆಯ್ತು ಅದೇ ತರ symmetric problems ಈಸಿ ಆಗಿರುತ್ತೆ ಈ ಕ್ಲಾಸ್ ಅಲ್ಲಿ ಮಾಡೋ ಒಂದು 5 6 problems ಎಲ್ಲಾನು ಡಿಸ್ಪ್ರೂಟ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಡೈರೆಕ್ಟ್ ಪ್ರಾಬ್ಲಮ್ ಓದಿದ್ರೆ ಅರ್ಥ ಆಗಿಬಿಡುತ್ತೆ ಅದಕ್ಕೆ ಫಾಸ್ಟ್ ಮಾಡ್ಕೊಂಡು ಹೋಗ್ಬಿಡಬಹುದು ಆಮೇಲೆ a, b belongs to R ಅನ್ನೋದು ನಾವೇ ತಗೋಬೇಕು ಮತ್ತೆ b, a belongs to R ಅನ್ನೋದು ನಾವು ಬರೀಬಾರದು modulus of a - b multiple of 4 ಆದಾಗ modulus of b minus a multiple of 4 agutto ilvo 100% agutte nothing change so that is belongs to r so r is symmetric anta varitivi inna transitivity ge barode aadre a comma b belongs to r nave tagonbidtive b comma c belongs to r nave tagonbidtive ad rule adu aamele a comma c belongs to r agutte ilvo annadu navu tagolangilla it is not our wish depending on this condition modulus of a minus b multiple of 4 idu modulus of a minus c multiple of 4 then mod tegidu eradu add madidaga mod tegidilla andre eradu add madakagala first of all tegibod sir tegibod is also multiple of 4 allige a minus c mod matte hakbod is a multiple of 4 aga belongs to so ee condition agiddakke idu side work idu side work ಈ ಕಂಡೀಷನ್ ಟ್ರೂ ಆಗಿದ್ದಕ್ಕೆ ನಾವು ಇದು ಬಿಲಾಂಗ್ಸ್ ಟು ಆರ್ ಅಂತ ಬರೀತಾ ಇದೀವಿ ಇದು ಬಿಲಾಂಗ್ಸ್ ಟು ಆರ್ ಆಗಿದ್ದಕ್ಕೆ ಆರ್ ಇಸ್ ಟ್ರಾನ್ಸಿಟಿವ್ ಅಲ್ಲಿಗೆ ಈ ಎಕ್ಸ್ಪ್ಲನೇಷನ್ ಮೇಲೆ ಈ ಬಿಲಾಂಗ್ಸ್ ಟು ಆರ್ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಡಿಪೆಂಡ್ ಆಗಿದೆ ಸೊ ಆರ್ ಇಸ್ ರಿಫ್ಲೆಕ್ಸಿವ್ ಬಿಲಾಂಗ್ಸ್ ಟು ಆರ್ ಬರೀದ್ರೆ ರಿಫ್ಲೆಕ್ಸ್ ಅಂತ ಬರೆದ್ರೆ ಮಾರ್ಕ್ಸ್ ಇಲ್ಲ ಆರ್ ಇಸ್ ಸಿಮೆಟ್ರಿಕ್ ಬಿ ಕಮ ಎ ಬಿಲಾಂಗ್ಸ್ ಟು ಆರ್ ಬರೆದು ಈ ರೀಸನ್ ಬಿಟ್ಟರೆ ಮಾರ್ಕ್ ಇಲ್ಲ ರೀಸನ್ ಕೂಡ ಇರಬೇಕು ಪಕ್ಕದಲ್ಲಿ ಮತ್ತೆ ಇವು ಕೂಡ ನಾವು ಡೈರೆಕ್ಟ್ ಆಗಿ ತಗೊಂಡ್ಬಿಡ್ತೀವಿ ಅದರ ಮೀನಿಂಗ್ಸ್ ಕ್ವೆಶ್ಚನ್ ಅಲ್ಲಿ ಇದ್ದಂಗೆ ಬರೀತೀವಿ ಲೆಟರ್ ಚೇಂಜ್ ಮಾಡ್ತೀವಿ ಮತ್ತೆ ಅವನ್ನ ಆಡ್ ಮಾಡಿದಾಗ ಮಾಡಿದ್ದಾಗ ಆಡ್ ಮಾಡೋಕ್ಕಾಗಲ್ಲ ಅದಕ್ಕೆ ಮಾಡ್ ರಿಮೂವ್ ಮಾಡ್ತೀವಿ ಸರ್ ಮಾಡ್ ರಿಮೂವ್ ಮಾಡಿದ್ರೆ ಏನಾಗಲ್ಲ ಮಾಡ್ ರಿಮೂವ್ ಮಾಡಿದ್ರೆ ಮಲ್ಟಿಪಲ್ ಆಫ್ 4 ಆಗಿ ಆಗುತ್ತೆ ನಂಬರ್ ಆಗ ಬಿ ಬಿ ಕ್ಯಾನ್ಸಲ್ ಆಗಿ ಸಿ ಉಳಿತದೆ ಮಾಡ್ಲಸ್ ಆಫ್ ಎ ಮೈನಸ್ ಸಿ ಮತ್ತೆ ಮಾಡಿ ಸೇರಿಸ್ಕೋಬಹುದು ಮಾಡ್ಲಸ್ ಆಫ್ ಎ ಮೈನಸ್ ಸಿ ಇಸ್ ಆಲ್ಸೋ ಮಲ್ಟಿಪಲ್ ಆಫ್ 4 ಆದಾಗ ಎ ಕಮ ಸಿ ಬಿಲಾಂಗ್ಸ್ ಟು ಆರ್ ಬರ್ದು ಆರ್ ಇಸ್ ಟ್ರಾನ್ಸಿಟಿವ್ ಅಂತ ಕನ್ಕ್ಲೂಡ್ ಮಾಡಬೇಕು ಎಸ್ ಚೆನ್ನಾಗಿದೆ ಪ್ರಾಬ್ಲಮ್ ಸೆಟ್ ಕೊಟ್ಟ ಒಂದು ಸೆಟ್ ಬಿಲ್ಡರ್ ಫಾರ್ಮುಲಾ ಕೊಟ್ಟಿದ್ರೆ ನಾನು ರೋಸ್ಟರ್ ಫಾರ್ಮುಲಾ ಬರ್ಕೊಂಡಿದ್ದೀನಿ ಇಂಟಿಜರ್ಸ್ ಅಪ್ ಟು 12 ಅಂತ 0 12 ಅದೇ ಬರ್ತಿದ್ದೀನಿ ಎಸ್ ಇದು ರಿಫ್ಲೆಕ್ಸಿವ್ ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಇಟ್ ಇಸ್ ನಾಟ್ ಅವರ್ ವಿಶ್ ದಿಸ್ ಇಸ್ ದ ರಿಲೇಷನ್ ಡಿಫೈನ್ಡ್ ಇನ್ ದ ಕ್ವೆಶನ್ ರೀಪ್ಲೇಸ್ ಬಿ ಬೈ ಎ ವಿ ಗೆಟ್ ಎ ಕಾಮ ಎ ದಟ್ ಈಸ್ ವಾಂಟ್ ಟು ರಿಕ್ವೈರ್ ಫಾರ್ ರಿಫ್ಲೆಕ್ಸಿವ್ ಆ ಕಂಡೀಷನ್ ಇಲ್ಲಿ ಕೂಡ ಹಾಕಿದಾಗ A is equal to A. Obviously, that is belongs to R. So, R is reflexive. So, conclude maad beko. Next, symmetric go daga. A comma B belongs to R. So, now we have to the reason is A is equal to B. B comma A belongs to R does not belongs to R. We have to say that. This meaning and interchange maad daga. True statement bandre maatra belongs to R. False statement bandre maatra does not belongs to R. A is equal to B ಅದಕ್ಕೆ obviously B is equal to A ಆಗಿ ಆಗುತ್ತೆ ಅದಕ್ಕೆ belongs to R therefore R is symmetric next roman number 3 ಗೆ ಹೋದಾಗ transitivity ಅಂತ ಅಂದ್ರೆ a comma b ನಾವೇ ತಗೊಂತೀವಿ belongs to R b comma c ನಾವೇ ತಗೊಂತೀವಿ belongs to R a comma c ಮಾತ್ರ ನಮ್ಮ ಇಷ್ಟ ಬಂದಂಗೆ belongs to R ಬರೀಬಾರದು ಇದು explanation ಮೇಲೆ depend ಆಗಿದೆ ಅಲ್ಲಿಗೆ a is equal to b ಇದರ meaning b is equal to c a is equal to b b is equal to c ಆದಾಗ A is equal to C ಆಗುತ್ತಾ ಇಲ್ವಾ 100% ಹಾಗಾದ್ರೆ ಈ ರೀಸನ್ ಗೆ ಇದು ಬಿಲಾಂಗ್ಸ್ ಟು R ಆಯ್ತು ಸೊ R is transitive easy ಒಂದ್ಸಲಿ ಇನ್ವಾಲ್ವ್ ಆಗ್ಬಿಟ್ಟು ಕಲ್ತು ಬಿಟ್ರೆ
ನೀನು 3 ಮಾರ್ಕ್ಸು ವಿತ್ ಇನ್ 50 to 60 seconds ಅಲ್ಲಿ ತೊಗೊಂಡಿದ್ದೀವಿ ಈ ಪ್ರಾಬ್ಲಮ್. ಬರೀ ಬರೆಯೋದಕ್ಕೆ ಅಷ್ಟೇ ಟೈಮ್ ವೇಸ್ಟು. ಈ ರೀಸನ್ಸ್ ಮಸ್ಟ್ ಶುಡ್, ಈ ಬಿಲಾಂಗ್ಸ್ ಟು ಆರ್ಗಲ್ ಮಸ್ಟ್ ಶುಡ್, ಅವಾಗೇ ನಿಮ್ಮ ಕನ್ಕ್ಲೂಷನ್ ಮಾರ್ಕ್ಸ್ ಸಿಗುವಂಥದ್ದು. ಅವನು ಕೊಟ್ಟಿರ್ತಕ್ಕಂಥ ಪ್ರಾಬ್ಲಮನ್ನು ನಾನು ವರ್ಡಿಂಗ್ಸಲ್ಲಿ ಬರೆಯೋಕ್ಕೆ ಟ್ರೈ, ವರ್ಡಿಂಗ್ಸಲ್ಲಿ ಕೊಟ್ಟಿರೋ ಪ್ರಾಬ್ಲಮನ್ನು ಮ್ಯಾಥಮೆಟಿಕಲ್ ಬರೆಯೋಕ್ಕೆ ಟ್ರೈ ಮಾಡಿದ್ದೀನಿ. ಇದು ತುಂಬ ಸಿಂಪಲ್ಲಾಗಿ ಪ್ರಾಬ್ಲಮ್ ಅರ್ಥ ಮಾಡಿಸೋದಕ್ಕೆ. ಪ್ರಾಡಕ್ಟ್ ಆಫ್ ಟು ಕ್ಯಾಪಿಟಲ್ ಆಲ್ಫಾಬೆಟ್ಸ್ ಇನ್ ದ ಸೆನ್ಸ್ ಆಫ್ ಅನಾಲಿಟಿಕಲ್ ಜಾಮೆಟ್ರಿ ಡಿಸ್ಟೆನ್ಸ್ ಬಿಟ್ವೀನ್ ದೆಮ್ ಅಂತ. ಅಲ್ಲಿಗಿಲ್ಲಿ ಮೀನಿಂಗ್ ಏನಿದೆ ಸರ್ ಅಂದಾಗ, ಡಿಸ್ಟೆನ್ಸ್ ಆಫ್ ಎ ಪಾಯಿಂಟ್ ಫ್ರಮ್ ದಿ ಆರಿಜಿನ್ ಈ ಸೇಮ್ ಆಸ್ ದಿ ಡಿಸ್ಟೆನ್ಸ್ ಆಫ್ ಎ ಪಾಯಿಂಟ್ ಕ್ಯೂ ಫ್ರಮ್ ದಿ ಆರಿಜಿನ್. ಅಷ್ಟು ವರ್ಡಿಂಗ್ಸ್ ಹಿಂಗೆ ಬರ್ದಾಕಿದ್ದೀನಿ, ಎಕ್ಸಾಂಪಲ್ ಕೂಡ ನೀವು ಹಿಂಗೆ ಯೂಸ್ ಮಾಡ್ಕೋಬೋದು, ತಪ್ಪಿಲ್ಲ. ಇನ್ನೊಂದ್ಸಲ ರಿಪೀಟ್ ಸರ್, ಡಿಸ್ಟೆನ್ಸ್ ಮೀನ್ಸ್ ಮಾಡ್ ಯೂಸ್ ಮಾಡಬೇಕು, ಡಿಸ್ಟೆನ್ಸ್ ಪಾಸಿಟಿವ್. ಓ ಪಿ ಮೀನ್ಸ್ ಪಿ ಅನ್ನೋ ಪಾಯಿಂಟ್ ಇಂದ ಆರಿಜಿನ್ ವರೆಗೂ ಇರ್ತಕ್ಕಂಥ ಡಿಸ್ಟೆನ್ಸು, ಕ್ಯೂ ಅನ್ನೋ ಪಾಯಿಂಟ್ ಇಂದ ಆರಿಜಿನ್ಗೆ ಇರ್ತಕ್ಕಂಥ ಡಿಸ್ಟೆನ್ಸ್ ಸೇಮ್ ಅಂತೆ ಅನ್ನೋದನ್ನ ಇಂಗ್ಲೀಷ್ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿಕೊಟ್ಟವನೆ ನಾನು, ಅದು ಮ್ಯಾಥಮೆಟಿಕಲ್ ರೆಪ್ರೆಸೆಂಟೇಷನ್ ಮಾಡಿ ಪ್ರಾಬ್ಲಮ್ ಮಾಡಕ್ಕೆ ಕೊಟ್ಟಿದ್ದೀನಿ. ಸೊ ಆ ರೀಸನ್ಸ್ ವರ್ಡಿಂಗ್ಸ್ ಅಲ್ಲಿ ತೊಗೊಳ್ಬೋದು, ಹಿಂಗೆ ತೊಗೊಂಡ್ರೆ ಕೂಡ ಮಾರ್ಕ್ ಸಿಗುತ್ತೆ. ಸೊ ಅಲ್ಲಿ ಪಿ ಕಾಮಾ ಪಿ ಬಿಲಾಂಗ್ಸ್ ಟು ಆರ್ ಆಗುತ್ತಾ, ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಆಗುತ್ತಾ, ಇಟ್ಸ್ ನಾಟ್ ಅವರ್ ವಿಶ್ ಡಿಪೆಂಡಿಂಗ್ ಆನ್ ದಿಸ್ ಕಂಡೀಷನ್. ದಿಸ್ ಇಸ್ ದ ಕಂಡೀಷನ್ ಗಿವನ್ ಇನ್ ದ ಪ್ರಾಬ್ಲಮ್. ಇದು ವರ್ಡಿಂಗ್ಸ್ ಅಲ್ಲಿ ಕೊಟ್ಟಿದ್ದಾರೆ ಈ ಪ್ರಾಬ್ಲಮ್ ಅಲ್ಲಿ. ಏನು ವರ್ಡಿಂಗ್ಸ್ ಅಲ್ಲಿ ಕೊಟ್ಟವರು ಸರ್? ಡಿಸ್ಟೆನ್ಸ್ ಆಫ್ ಎ ಪಾಯಿಂಟ್ ಫ್ರಮ್ ದಿ ಆರಿಜಿನ್ ಈ ಸೇಮ್ ಆಸ್ ಡಿಸ್ಟೆನ್ಸ್ ಆಫ್ ಎ ಪಾಯಿಂಟ್ ಫ್ರಮ್ ದಿ ಆರಿಜಿನ್. ಡಿಸ್ಟೆನ್ಸ್ ಅನ್ನೋ ವರ್ಡ್ ಇಲ್ಲ, ಕ್ಯಾಪಿಟಲ್ ಆಲ್ಫಾಬೆಟ್ಸು ಪ್ರಾಡಕ್ಟ್ ಆಗಿ ಒಂದು ಕಡೆ ಬಂದಿದೆ ಅನಾಲಿಟಿಕಲ್ ಜಾಮೆಟ್ರಿ, ಅದು ಡಿಸ್ಟೆನ್ಸ್ ಅಂತ. ಸೊ ಓ ಪಿ ಈಸ್ ಈಕ್ವಲ್ ಟು ಓ ಪಿ ಆಗಲ್ವಾ? ಆಬ್ವಿಯಸ್ಲಿ, ಅದಕ್ಕೆ ಬಿಲಾಂಗ್ ಸ್ಟಾರ್, ಅದಕ್ಕೆ ಆರ್ ಈಸ್ ರಿಫ್ಲೆಕ್ಸಿವ್. ಸೆಕೆಂಡ್ ಒಂದು ಸಿಮೆಟ್ರಿಕ್ ಬರೋದಾದ್ರೆ, ಪಿ ಕಾಮಾ ಕ್ಯೂ ಬಿಲಾಂಗ್ಸ್ ಟು ಆರ್, ದಿಸ್ ಇಸ್ ಅವರ್ ವಿಶ್, ನಾವು ತಗೋಬೋದು. ಆಗ ಅಕಾರ್ಡಿಂಗ್ ಟು ಕ್ವಶನ್ ಓ ಪಿ ಇಸ್ ಈಕ್ವಲ್ ಟು ಓ ಕ್ಯೂ. ಇದರ ಮೀನಿಂಗ್ ಉಲ್ಟಾ ತಗೊಂಡಾಗ ಸೇಮ್ ಅರ್ಥ ಏನಾದರೂ ಕ್ಯಾರಿ ಆದರೆ, ಸೇಮ್ ಮೀನಿಂಗ್ ಕ್ಯಾರಿ ಆದರೆ, ಆಗ ನಾವು ಕ್ಯೂ ಕಾಮಾ ಪಿ ಬಿಲಾಂಗ್ಸ್ ಟು ಆರ್ ಸೇಮ್ ಅರ್ಥ ಕ್ಯಾರಿ ಆಗುತ್ತೆ. ಮಾಡ್ಲೆಸ್ ಆಫ್ ಓ ಪಿ ಇಸ್ ಈಕ್ವಲ್ ಮಾಡ್ಲೆಸ್ ಆಫ್ ಓ ಕ್ಯೂ ಆದಾಗ ಮಾಡ್ಲೆಸ್ ಆಫ್ ಓ ಕ್ಯೂ ಇಸ್ ಈಕ್ವಲ್ ಮಾಡ್ಲೆಸ್ ಆಫ್ ಓ ಪಿನ್, ಯಾವಾಗ ಸೇಮ್ ಮೀನಿಂಗ್. ಸೊ ಸಿಮೆಟ್ರಿ. ಥರ್ಡ್ ಒನ್ ತಗೊಂಡಾಗ ಇದು ಕೂಡ ನಿನ್ ವಿಷಯ ಏನು, ಪಿ ಕಾಮ ಕ್ಯೂ ಬಿಲಾಂಗ್ ಸ್ಟಾರ್, ಕ್ಯೂ ಕಾಮ ಆರ್ ಬಿಲಾಂಗ್ ಸ್ಟಾರ್, ಇದು ನಿನ್ ವಿಷಯ, ನಿನ್ ಪ್ರಕಾರನೇ ತಗೊಂತೀಯ. ಆದರೆ ಕ್ಯೂ ಕ್ಯೂ ಹೊರಟೋದ ಮೇಲೆ ಪಿ ಆರು ಬಿಲಾಂಗ್ಸ್ ಟು ರಿಲೇಷನ್ ಡಸ್ ನಾಟ್ ಬಿಲಾಂಗ್ಸ್ ಟು ರಿಲೇಷನ್ ಅನ್ನೋದು ಇವರ್ ವಿಶ್ ಅಲ್ಲ. ಇನ್ನೇನು ಸರ್ ಬನ್ರಿ, ಇಲ್ಲಿ ಓ ಪಿ ಇಸ್ ಈಕ್ವಲ್ ಟು ಓ ಕ್ಯೂ ಯಾರು ಹೇಳಿದ್ರು ಸರ್? ಈ ಕಂಡೀಷನೇ ಕ್ವಶನಲ್ಲಿ ಕೊಟ್ಟರು, ನಾಳೆ ಬರ್ಕೊಂಡಿದ್ವಿ. ಇಲ್ಲಿ ಬರೋಷ್ ಆಲ್ಫಾಬೆಟ್ಸ್ ಚೇಂಜ್ ಆಯಿತು, ಬಟ್ ಇದೇ ಕಂಡೀಷನೇ. ಅಂದರೆ ಓ ಕ್ಯೂ ಇಸ್ ಈಕ್ವಲ್ ಟು ಓ ಆರ್. ಆರ್ ಆಗಿ ತಗೋಬೇಕು ಸರ್, ಮೂರು ಎಲಿಮೆಂಟ್ಸ್ ತೊಗೊಂಡ್ರೆ ಟ್ರಾನ್ಸಿಟಿವಿಟಿ ಅರ್ಥ. ಇವೆಲ್ಲ ಈಗ ಓ ಪಿ ಇಸ್ ಈಕ್ವಲ್ ಟು ಓ ಕ್ಯೂ ಆದಾಗ, ಓ ಕ್ಯೂ ಇಸ್ ಈಕ್ವಲ್ ಟು ಓ ಆರ್ ಆದಾಗ, ಓ ಪಿ ಮತ್ತೆ ಓ ಆರ್ ಏನಾಗಬೇಕು? ಆಬ್ವಿಯಸ್ಲಿ ಈಕ್ವಲ್, ಅಂದರೆ ಡಿಸ್ಟೆನ್ಸ್ ಸೇಮ್. ಡಿಸ್ಟೆನ್ಸ್ ಆಫ್ ಎ ಪಾಯಿಂಟ್ ಪಿ ಫ್ರಮ್ ಆರಿಜಿನ್ ಇಸ್ ಸೇಮ್ ಆಸ್ ಡಿಸ್ಟೆನ್ಸ್ ಆಫ್ ಆರ್ ಪಾಯಿಂಟ್ ಫ್ರಮ್ ದಿ ಆರಿಜಿನ್. ಸೊ ಆಗ ಇದು ಬಿಲಾಂಗ್ಸ್ ಟು ಆರ್ ಆಗುತ್ತೆ. ಸೊ ಆರ್ ಈಸ್ ಟ್ರಾನ್ಸಿಟಿವಿಟಿ ಅಂತ ಹೇಳ್ತೀವಿ. ದಿಸ್ ಇಸ್ ಟ್ರಾನ್ಸಿಟಿವಿಟಿ. ಸೊ ರಿಫ್ಲೆಕ್ಸ್ ತೊಗೊಂಡು ರಿಫ್ಲೆಕ್ಸಿವ್ ಆಯಿತು, ಇಲ್ಲಿ ಕನ್ಫ್ಯೂಷನ್ ಮಾಡಬೇಕು. ಅಯ್ಯೋ ಇಲ್ಲಾಂದ್ರೆ ಮಾರ್ಕ್ಸ್ ಕೊಡಲ್ಲ, ಆರ್ ಈಸ್ ಸಿಮೆಟ್ರಿಕ್ ಅಂತ ಕನ್ಕ್ಲೂಷನ್ ಬರೀಬೇಕು, ಇಲ್ಲ ಆರ್ ಈಸ್ ಟ್ರಾನ್ಸಿಟಿವ್ ಅಂತ ಕನ್ಕ್ಲೂಷನ್ ಬರೀಬೇಕು. ವಿತೌಟ್ ಫೇಲ್ ಕ್ವಶನ್ ಅಲ್ಲಿ ಏನಾದರೂ ಶೋ ದಟ್ ಗಿವನ್ ರಿಲೇಷನ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಕೇಳಿದಾಗ, ಖಂಡಿತವಾಗ್ಲೂ ನಾವು ಮತ್ತೆ ಕೊನೆದಾಗ ಆರ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಬರ್ಕೊಂಡು ಬರಲೇಬೇಕು. ಸರಿಯಾಗಿ ನೀನು ಪ್ರಾಕ್ಟೀಸ್ ಮಾಡಿದ್ಯೇನು, ನಿನಗೆ ವಿತ್ ಇನ್ 50 to 60 seconds 3 ಮಾರ್ಕ್ಸ್ ಸಿಕ್ಬಿಡುತ್ತೆ. ನೋಡಿ, ನಾನು ಫ್ಲವರ್ ಬ್ರಾಕೆಟ್ಸ್ ಹಾಕಿ ಪ್ರತಿಯೊಂದಕ್ಕೆ ರೀಸನ್ಸ್ ಬರೆದು ಮತ್ತೆ ಬಿಲಾಂಗ್ ಸ್ಟಾರ್ ಆಗುತ್ತಾ ಡಸ್ ನಾಟ್ ಬಿಲಾಂಗ್ ಸ್ಟಾರ್ ಆಗುತ್ತಾ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಪ್ರಾಬ್ಲಮ್ ನಂಬರ್ ಐ ಥಿಂಕ್ 30 ಸೂಪರ್ ಆಗಿದೆ ಪ್ರಾಬ್ಲಮ್ಮು. ಸೆಟ್ ಆಫ್ ಟ್ರಯಾಂಗಲ್ಸ್ ಕೊಟ್ಟಿದ್ದಾನೆ, ಅದನ್ನು ನಾವು ಎ ಅಂತ ತೊಗೊಂಡಿದ್ವಿ. ರಿಲೇಷನ್ T1 ಇಸ್ ಸಿಮಿಲರ್ ಟು T2 ಕೊಟ್ಟವನೆ, ಇದಷ್ಟೇ. ವಿತ್ಇನ್ 50-60 seconds ಆನ್ಸರ್ ಮಾಡಾಗ್ಬೋದು. ಏನು ಸರ್ ಅದು? ಟಿ ಕಾಮಾ ಟಿ ಬಿಲಾಂಗ್ಸ್ ಟು ಆರ್ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್, ಈ ಸೆಂಟೆನ್ಸ್ ಅನ್ನು ಕೇಳೋಣ. T1 T2 ಎಕ್ಸ್ಪ್ಲನೇಷನ್ ಕೊಟ್ಟ, ನಾವು ಅದನ್ನು T T ತೊಗೊಳ್ಳೋಣ. ಡಸ್ ಎವ್ರಿ ಟ್ರಯಾಂಗಲ್ ಇಸ್ ಸಿಮಿಲರ್ ಬೈ ಇಟ್ಸ್ ಸೆಲ್ಫ್? 100%. ದಟ್ ಈಸ್ ಟಿ ಈಸ್ ಸಿಮಿಲರ್ ಟು T T. ಫುಲ್ ಸೆಂಟೆನ್ಸ್ ಬರೀಬೇಕು, ಬೋರ್ಡ್ ಪ್ರಾಬ್ಲಮ್. ಟಿ ಈಸ್ ಸಿಮಿಲರ್ ಟು T T, ಸೊ ಬಿಲಾಂಗ್ಸ್ ಟು ಆರ್, ಹೆನ್ಸ್ ಆರ್ ಈಸ್ ರಿಫ್ಲೆಕ್ಸಿವ್. ಹಾಗೇನೆ ಸಿಮೆಟ್ರಿಕ್ ಬರೋಣ. T1 T2 ಬಿಲಾಂಗ್ಸ್ ಟು ಆರ್ ಅನ್ನೋದು ಯುವರ್ ವಿಶ್, ಪ್ಲೀಸ್ ರೈಟ್ ದ ಹೆಡಿಂಗ್ ಸಿಮೆಟ್ರಿಕ್. ಇದರ ಮೀನಿಂಗು T1 ಈಸ್ ಸಿಮಿಲರ್ ಟು T2 ಅಂತ. ಹಾಗಾದರೆ ನೀನು T2, T1 ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಆಗುತ್ತಾ ಬಿಲಾಂಗ್ಸ್ ಟು ಆರ್ ಆಗುತ್ತಾ, ಅದರ ಮೇಲೆ ಡಿಪೆಂಡ್ ಆಗಿದೆ ಕನ್ಕ್ಲೂಷನ್, ಸಿಮೆಟ್ರಿಕ್ ಆಗುತ್ತಾ ಸಿಮೆಟ್ರಿಕ್ ಆಗಲ್ವಾ ಅಂತ. ಈ ಬಿಲಾಂಗ್ಸ್ ಟು ಆರ್ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಡಿಪೆಂಡಿಂಗ್ ಆನ್ ದಿಸ್ ಇಂಟರ್ಚೇಂಜ್ಮೆಂಟ್ ಆಫ್ ಮೀನಿಂಗ್. ಅಂದರೆ
टी टू टी वन सिमिलर आगतो इलो टी वन इज सिमिलर टू टी टू ऑब्वियसली टी टू इज सिमिलर टू टी वन आगे आगते आग इत बिलांग्स टू आर यह सेंटेंस तप्पंत प्रूव मारे ना डज नॉट बिलांग टू आर बरदा आर इज नॉट सिमेट्रिक बरती सो आर इज सिमेट्रिक बरले कंक्लूशन एव्री कंक्लूशन आफ् एव्री प्रॉब्लम इज इंपॉर्टेंट आमले ट्रांसिटिविटी बरदे टी वन टी टू टी टू टी थ्री बिलांग टू आर दट इज युवर विश नीन बंद तोड़ो ಆದರೆ ಟಿ ಒನ್ ಟಿ ತ್ರೀ ಮಾತ್ರ ಬಿಲಾಂಗ್ಸ್ ಟು ಆರ್ ಆಗುತ್ತಾ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್ ಆಗುತ್ತಾ ದಯವಿಟ್ಟು ದಿಸ್ ಇಸ್ ನಾಟ್ ಯುವರ್ ವಿಶ್ ಯಾಕೆ ಸರ್ ಈ ಎಕ್ಸ್ಪ್ಲನೇಷನ್ ಮೇಲೆ ಡಿಪೆಂಡ್ ಆಗಿದೆ ಇದು ಟಿ ಒನ್ ಈಸ್ ಸಿಮಿಲರ್ ಟು ಎಸ್ ಐ ಎಮ್ ಅಂದರೆ ಸಿಮಿಲರ್ ನೋಟ್ಸ್ ಅಲ್ಲಿ ಹಂಗೆ ಬರೀಬೇಡ ಟಿ ಟು ಈಸ್ ಸಿಮಿಲರ್ ಟು ಟಿ ತ್ರೀ ದೆನ್ ವಾಟ್ ಅಬೌಟ್ ಟಿ ಒನ್ ಅಂಡ್ ಟಿ ತ್ರೀ ಹಂಡ್ರೆಡ್ ಪರ್ಸೆಂಟ್ ಸಿಮಿಲರ್ ಆಗಿದ್ದು ಬಿಲಾಂಗ್ಸ್ ಟು ಆರ್ ಆಗಿ ಆರ್ ಈಸ್ ಟ್ರಾನ್ಸಿಟಿವಿಟಿ ಅಂತ ಹೇಳ್ತೀವಿ ಹೌದು ಆವಾಗ ಆರ್ ಟ್ರಾನ್ಸಿಟಿವಿಟಿ ಕ್ವೆಶನ್ ಪೇಪರ್ ಇನ್ನೊಂದ್ಸಲಿ ಕೇರ್ಫುಲ್ ಆಗಿ ಓದಬೇಕು ಅವನೇನಾದರೂ ಈಕ್ವಲೆನ್ಸ್ ರಿಲೇಷನ್ ಅಂತ ಕೊಟ್ಟಾಗ ನೀನು ಆರ್ ಈಸ್ ರಿಫ್ಲೆಕ್ಸಿವ್ ಬರೆದಿರ್ಬೇಕು ಆರ್ ಈಸ್ ಸಿಮೆಟ್ರಿಕ್ ಬರೆದಿರ್ಬೇಕು ಆರ್ ಈಸ್ ಟ್ರಾನ್ಸಿಟಿವ್ ಬರೆದಿರ್ಬೇಕು ನಂತರ ಆರ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಕೊಡ್ತಾನೆ ಬರೀಬೇಕು ಕೊಡ್ತಾನೆ ಅಲ್ಲ ಅವನು ಕೊಟ್ಟಿರ್ತಾನೆ ಕ್ವೆಶನ್ ಪೇಪರಲ್ಲಿ ನಾವು ಫೈನಲ್ ಕನ್ಕ್ಲೂಷನ್ ಆಗಿ ದೇರ್ ಫಾರ್ ಆರ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಬರ್ಕೊಂಡು ಬರೆದಿರ ನಾನೆಲ್ಲ ಮಾಡ್ಕೊಂಡು ಬಂದೆ ಸರ್ ಗ್ಯಾರಂಟಿ ಒಂದು ಮಾರ್ಕ್ ಕಟ್ ಮಾಡಿಕ್ಕಿರ್ತಾರೆ ಸೊ ಜಸ್ಟ್ ರೀಸನ್ಸ್ ಪಕ್ಕದಲ್ಲಿ ಬರ್ಕೊಳ್ಳೋದು ಈ ಬಿಲಾಂಗ್ಸ್ ಟು ಆರ್ಗಳು ಮೇಂಟೈನ್ ಮಾಡಿರೋದು ಕನ್ಕ್ಲೂಷನ್ಸ್ ಬರೀತಾರೆ ವಿತೌಟ್ ಕನ್ಕ್ಲೂಷನ್ ಮಾರ್ಕ್ ಬರೋದೇ ಇಲ್ಲ ಹೀಗೆ ಹೇಳ್ತಾ ಇದ್ದೀನಿ ಎಸ್ ದೇರ್ ಇಸ್ ಎ ಟ್ರ್ಯಾಕ್ ಕ್ವೆಶನ್ ಇನ್ ದಿಸ್ ಪ್ರಾಬ್ಲಮ್ ಸಿಂಪಲ್ ಆಗಿ ಬರ್ದಾಕಿದ್ದೀನಿ ಟ್ರಯಾಂಗಲ್ ಅಂದಮೇಲೆ ತ್ರೀ ಸೈಡ್ಸ್ ಇರುತ್ತೆ ಎಲ್ಲರಿಗೂ ಗೊತ್ತಿರೋ ವಿಚಾರಣೆ ಆ ಒಂದೊಂದು ಟ್ರಯಾಂಗಲ್ಗೆ ತ್ರೀ ಸೈಡ್ಸ್ ಎಷ್ಟು ಲೆಂತ್ ಅಂತ ಬರ್ದಾಕಿದ್ದೀನಿ ಟಿ ಒನ್ ಆಸ್ ಎ ಟ್ರಯಾಂಗಲ್ ಆಫ್ ಸೈಡ್ಸ್ ಹ್ಯಾವಿಂಗ್ ದ ಲೆಂತ್ 3-5 cm ಟಿ ಟೂನು ಆ ಥರ ಕೊಟ್ಟಿದ್ದೀನಿ ಇವು ಯಾವ ಟ್ರಯಾಂಗಲ್ಗೆ ಯಾವ್ದು ರಿಲೇಷನ್ ಆಗುತ್ತೆ ಅಂತ ಕ್ವಶನ್ ಕೇಳಿದ್ರೆ ನೀವು ಬೇಕಾದ್ರೆ ವರ್ಕ್ ಬುಕ್ ಅಲ್ಲಿ ಕ್ವಶನ್ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ರಿಲೇಷನ್ ಇನ್ ದ ಸೆನ್ಸ್ ಸಿಮಿಲರ್ ಅಂತ ಅರ್ಥ ಈ ಪ್ರಾಬ್ಲಮ್ ಅಲ್ಲಿ ವಾಟ್ ಈಸ್ ಮೀನ್ ಬೈ ರಿಲೇಷನ್ ಅಂದ್ರೆ ಸಿಮಿಲರ್ ಈ ಪ್ರಾಬ್ಲಮ್ ಇನ್ನೊಂದು ಪ್ರಾಬ್ಲಮ್ ಅಲ್ಲಿ ಬೇರೆ ಅಲ್ಲಿಗೆ ಸಿಮಿಲರ್ ಅಂದ್ರೆ ಈ ಕರೆಸ್ಪಾಂಡಿಂಗ್ ಸೈಡ್ಸ್ ಆರ್ ಪ್ರಪೋರ್ಷನಲ್ ಆದ್ರೆ ಸಿಮಿಲರ್ ಇಲ್ಲ ಅಂದ್ರೆ ಇಲ್ಲ ಈಗ ಟಿ ಒನ್ ಟಿ ಟು ಸಿಮಿಲರ್ ಆಗುತ್ತೆ ಇಲ್ವೋ ಚೆಕ್ ಮಾಡೋಣ ಹೆಂಗೆ ಸರ್ ಸಿಮಿಲರ್ ಆಗೋದು ಈ ಸೈಡ್ಸ್ ಡಿವೈಡ್ ಮಾಡಿದಾಗ 3/8 ಆಮೇಲೆ 4/12 5/13 ಡಿವೈಡ್ ಮಾಡಿದಾಗ ನಿನಗೆ ಸೇಮ್ ಆನ್ಸರ್ ಬಂದರೆ ಕ್ಯಾಲ್ಸಿಯಲ್ಲಿ ಟಿ ಒನ್ ಇಸ್ ಸಿಮಿಲರ್ ಟು ಟಿ ಟು ಬರೀಬಹುದು ಸೈಡ್ಸ್ ಆರ್ ಪ್ರಪೋರ್ಷನಲ್ ಟಿ ಒನ್ ಇಸ್ ಸಿಮಿಲರ್ ಟು ಟಿ ಟು ಅಂತ ಬರೀಬಹುದು ಅಥವಾ ಟಿ ಟು ಅಲ್ಲಿರೋ ಮೂರು ಸೈಡ್ಸು ಟಿ ತ್ರೀ ಅಲ್ಲಿರೋ ಮೂರು ಸೈಡ್ಸ್ಗೆ 8/6 12/8 13/10 ಈ ರೀತಿ ತಗೊಂಡು ಡಿವೈಡ್ ಮಾಡಿದಾಗ ಕ್ಯಾಲ್ಸಿ ಆನ್ಸರ್ ಸೇಮ್ ಬಂದಾಗ ಒಂದೇ ಆನ್ಸರ್ ಬಂದಾಗ ಮೂರು ಸಲ ಪ್ರೆಸ್ ಮಾಡಿದ್ರು ಆವಾಗ ದೀಸ್ ಆರ್ ಸಿಮಿಲರ್ ಅಂತ ಬರೀಬಹುದು ಸಿಮಿಲರ್ ಅಂತ ಬರೋದು ರಿಲೇಷನ್ ಅಥವಾ ಟಿ ಒನ್ ಟಿ ತ್ರೀ ನೋಡೋಣ ಆ ಥರ ಟಿ ಒನ್ ಟಿ ತ್ರೀ ಮೂರು ಸೈಡ್ಸ್ ಇದೆ ಇಲ್ಲಿ ಮೂರು ಇಲ್ಲಿ ಮೂರು 3/6 ಹಾಫ್ 4/8 ಹಾಫ್ 5/10 ಹಾಫ್ ಎಲ್ಲದರಲ್ಲಿ ಹಾಫ್ ಹಾಫ್ ಸಿಗ್ತಾ ಇದೆ ಹಾಗಾದರೆ ಸೈಡ್ಸ್ ಆಫ್ ಟಿ ಒನ್ ಆ್ಯಂಡ್ ಟಿ ತ್ರೀ ಆರ್ ಪ್ರಪೋರ್ಷನಲ್ ಅಂದರೆ ಟಿ ಒನ್ ಈಸ್ ಸಿಮಿಲರ್ ಟು ಟಿ ಟೂ ಅಂದರೆ ಟಿ ಒನ್ ಈಸ್ ರಿಲೇಟೆಡ್ ಟು ಟಿ ಟೂ ದಿಸ್ ಇಸ್ ದ ಆನ್ಸರ್ ಫಾರ್ ದ ಟ್ಯಾಕ್ ಕ್ವೆಶನ್ ಸರ್ ಇವೆರಡು ರಿಲೇಟೆಡ್ ಆಗಲ್ವಾ ಖಂಡಿತವಾಗ್ಲೂ ಆಗಲ್ಲ ಯಾಕೆ ಸರ್ ಈ ಸೈಡ್ಸ್ ರೇಷ್ಯೋ ತಗೊಂಡಾಗ ಈ ತರ ನಿನಗೆ ಸೇಮ್ ಕನ್ಸ್ಟೆಂಟ್ ಬರಲ್ಲ ಕ್ಯಾಲ್ಸಿಯಲ್ಲಿ 8/6 ನೋಡಿ ಒಂದು ಆನ್ಸರ್ ಬರುತ್ತೆ 12/8 ನೋಡಿ ಒಂದು ಆನ್ಸರ್ ಬರುತ್ತೆ 13/10 ನೋಡಿ ಒಂದು ಆನ್ಸರ್ ಬರುತ್ತೆ ಇವು ತಗೊಂಡಾಗ 3/6 ಹಾಫ್ 4/8 ಹಾಫ್ 5/10 ಹಾಫ್ ಹಾಫೇ ಬಂತು ಸೊ ದಿಸ್ ಇಸ್ ಟ್ಯಾಕ್ ಕ್ವೆಶನ್ ಐದರ್ ಫಾರ್ ಸಪ್ರೇಟ್ ಒನ್ ಮಾರ್ಕ್ ಆರ್ ಫಾರ್ ಕಾಂಪಿಟೇಟಿವ್ ಅಷ್ಟೇ ಹೊರತು ಈ ಪ್ರಾಬ್ಲಮ್ ಅಲ್ಲಿ ಟ್ಯಾಗ್ ಮಾಡಿ ಕೇಳಿದ್ರೆ 4 marks ಆಗ್ಬಿಡುತ್ತೆ ಯಾರು ಬರೆಯಕ್ಕೆ ರೆಡಿ ಇರಲ್ಲ 4 marks ಕ್ವೆಶನ್ ಅಲ್ಲಿ ಕೇಳೋದಕ್ಕೆ ರೆಡಿ ಇರಲ್ಲ ಫಸ್ಟ್ ಆಫ್ ಆಲ್ ಸೊ ಕಳ್ತಿಟ್ಕೋ ಅಲ್ಲಿಗಿಲ್ಲಿ ರಿಲೇಷನ್ ಇನ್ ದ ಸೆನ್ಸ್ ಸಿಮಿಲರ್ ಸೊ ಟಿ ಒನ್ ಟಿ ತ್ರೀ ಅಲ್ಲಿರೋ ಸೈಡ್ಸ್ ಮಾತ್ರ ಸಿಮಿಲರ್ ಆಗ್ತಾರೆ ಡಿವೈಡ್ ಮಾಡಿದಾಗ ಸೇಮ್ ಆನ್ಸರ್ ಬರುತ್ತೆ ಇನ್ ಯಾವ ಕಾಂಬಿನೇಷನ್ ಬರಲ್ಲ ಅದಕ್ಕೆ ಟಿ ಒನ್ ಇಸ್ ರಿಲೇಟೆಡ್ ಟು ಟಿ ಟು ಇಸ್ ದ ಕನ್ಕ್ಲೂಷನ್ ಎಸ್ ಪ್ರಾಬ್ಲಮ್ ನಂಬರ್ 31 ಪಾಲಿಗನ್ ಪಾಲಿಸೈಡ್ಸ್ ಹೆಕ್ಸಾಗನ್ ಹೆಕ್ಟಾಗನ್ ಈ ರೀತಿ ಪ್ರಾಬ್ಲಮ್ ಚೆನ್ನಾಗಿ ಅರ್ಥ ಆಗೋದಕ್ಕೆ ಇಲ್ಲಿ ಸೇಮ್ ಸೈಡ್ಸ್ ಅಂತಿರೋದ್ರಿಂದ ಯಾವ್ದಾದ್ರು ಜಮೆಟ್ರಿಕಲ್ ಫಿಗರ್ ತೊಗೊಂಡ್ಬಿಟ್ಟು ಲೋಕಲ್ ಎಕ್ಸಾಂಪಲ್ ದಿಸ್ ಇಸ್ ನಾಟ್ ಮ್ಯಾಥಮೆಟಿಕಲ್ ಎಕ್ಸಾಂಪಲ್ ಟ್ರಯಾಂಗಲ್ ತೊಗೊಂಡ್ಬಿಡೋಣ ಹೌ ಮೆನಿ ಸೈಡ್ಸ್ 3 sides ಪಾಲಿ ಎಷ್ಟು ಬೇಕಾದ್ರೆ ಇರ್ಬೋದು ಈಗ ನಾವು P1 P2 ಎರಡು ಟ್ರಯಾಂಗಲ್ ಈ ಪ್ರಾಬ್ಲಮ್ ಕಂಪ್ಲೀಟ್ ಅರ್ಥಾವು P3 ಅದು ಕೂಡ ಟ್ರಯಾಂಗಲ್ ಯಾಕೆ ಸರ್ ಸೇಮ್ ಸೈಡ್ಸ್ ಇರ್ತಕ್ಕಂಥ ತಗೋಬೇಕು ಒಂದು 3 sides ಇರೋದು ಒಂದು 4 sides ಇರೋದು ತೊಗೊಂಡ್ರೆ ಈ ಕಂಡೀಷನ್ ಒಪ್ಪೋದಿಲ್ಲ ಟ್ರಯಾಂಗಲ್ ತೊಗೊಂತೀವಿ ಮತ್ತೆ ಸ್ಕ್ವೇರ್ ತಗೋಬಾರ್ದು ಅಲ್ಲಿ ಯಾಕಂದ್ರೆ ಟ್ರಯಾಂಗಲ್ ಹ್ಯಾವಿಂಗ್ 3 sides ಸ್ಕ್ವೇರ್ ಹ್ಯಾವಿಂಗ್ 4 sides ಆವಾಗ ಆ ಎರಡು ಎಕ್ಸಾಂಪಲ್ ಈ ಕಂಡೀಷನ್ ಬರೋದಿಲ್ಲ ಗೊತ್ತಾಯ್ತಾ
ಈಗ ನಾವೇನ್ಮಾಡ್ತೀವಿ, ಪಿ ಕಾಮ ಪಿ ಅಂತ ತಗೊಂತಾಯಿದ್ದೀವಿ. ಯಾವುದಕ್ಕೆ? ರಿಫ್ಲೆಕ್ಸಿಗೆ, ಹೆಡ್ಡಿಂಗ್ ಮರ್ಯಾದೆ ಬರೀತಾ ಇದ್ದೀನಿ, ಬಿಡ್ತಾ ಇದ್ದೀನಿ. ಯಾಕೋ ನಾನು ಇದು ಬಿಲಾಂಗ್ಸ್ ಟು ಅವರ್ ಡಸ್ ನಾಟ್ ಬಿಲಾಂಗ್ಸ್ ಟು ಅವರ್ ಇಟ್ ಇಸ್ ನಾಟ್ ಯುವರ್ ವಿಶ್. ಪ್ಲೀಸ್ ಸಬ್ಸ್ಟಿಟ್ಯೂಟ್ ದೀಸ್ ಆಲ್ಫಾಬೆಟ್ಸ್ ಇನ್ ದಿಸ್ ಕಂಡೀಷನ್. ಇಫ್ ಇಟ್ ಗಿವ್ಸ್ ದ ಟ್ರೂ ಸ್ಟೇಟ್ಮೆಂಟ್ ದೆನ್ ವಿ ಹ್ಯಾವ್ ಟು ಫಿಲ್ ದ ಬಿಲಾಂಗ್ಸ್ ಟು ಅವರ್, ದೆನ್ ವಿ ಹ್ಯಾವ್ ಟು ಕನ್ಕ್ಲೂಡ್ ಅವರ್ ಇಸ್ ರಿಫ್ಲೆಕ್ಸಿವ್. ದಟ್ ಇಸ್ ದ ಸಬ್ಜೆಕ್ಟ್. ಪಿ ಅಂಡ್ ಪಿ ಹ್ಯಾವ್ ಸೇಮ್ ನಂಬರ್ ಆಫ್ ಸೈಡ್ಸ್ 100%. ಇದು ಕೇಳೋದಕ್ಕೆ ವಿಚಿತ್ರವಾಗಿದ್ದರೂ ಕೂಡ, ಪಿ ಮತ್ತೆ ಪಿ ಅಂದರೆ ಒಂದೇ ಅಲ್ವಾ ಸರ್ ಅಂತ ವಿಚಿತ್ರವಾಗಿರೋದು ಕೂಡ ಇದು ಇದ್ರೂ ಕೂಡ ಮ್ಯಾಥಮೆಟಿಕಲ್ ಆಗಿ ನೀನು ಕಾಂಪ್ರಮೈಸಿಗೆ ಒಪ್ಕೋಬೇಕು. ಪಿ ಮತ್ತೆ ಪಿ ಬೇರೆ ಅಲ್ವಲ್ಲ ಸರ್, ಸೇಮ್. ಹೌದು, ಒಂದೇ ಟ್ರಯಾಂಗಲ್ ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ಸೈಡ್ಸ್ ಅಂದರೆ ತಪ್ಪೇನಿದೆ? ತಪ್ಪೇನಿಲ್ಲ, ಬಿಲಾಂಗ್ಸ್ ಟು ಆರ್, ವಿಚಿತ್ರವಾಗಿದೆ ಅಂತ ಅನ್ಕೋಬಾರ್ದು. ಸೊ ಆರ್ ಈಸ್ ರಿಫ್ಲೆಕ್ಸಿವ್. ನೆಕ್ಸ್ಟ್ ರೋಮನ್ ನಂಬರ್ ಟು, ಪಿ ಕಾಮ ಪಿ ಒನ್ ಕಾಮ ಪಿ ಟು ಯುವರ್ ವಿಶ್. ತಗೋಬಹುದು. ಹೆಂಗೆ? ಪಿ ಒನ್ ಅಂಡ್ ಪಿ ಟು ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ಸೈಡ್ಸ್, ಬಟ್ ಪಿ ಟು ಕಾಮ ಪಿ ಒನ್ ಬಿಲಾಂಗ್ಸ್ ಟು ಆರ್ ಇಸ್ ನಾಟ್ ಯುವರ್ ವಿಶ್. ಇಟ್ಸ್ ಡಿಪೆಂಡಿಂಗ್ ಆನ್ ಎಕ್ಸ್ಪ್ಲನೇಷನ್, ರಿವರ್ಸ್ ಮೀನಿಂಗ್ ಆಫ್ ದಿಸ್ ಎಕ್ಸ್ಪ್ಲನೇಷನ್. ಇಲ್ಲಿ ಪಿ ಟು ಅಂಡ್ ಪಿ ಒನ್ ಹ್ಯಾವ್ ಸೇಮ್ ನಂಬರ್ ಆಫ್ ಸೈಡ್ಸ್ ಅಂತ ಏನಾದರೂ ಮೀನಿಂಗ್ ಕರೆಕ್ಟ್ ಆದರೆ ಇದು ಬಿಲಾಂಗ್ಸ್ ಟು ಆರ್ ಆಗುತ್ತೆ. ಇದು ತಪ್ಪಾದರೆ ಇಟ್ ಇಸ್ ನಾಟ್ ಬಿಲಾಂಗ್ಸ್ ಟು ಆರ್. ಇದು ಕರೆಕ್ಟಾ ತಪ್ಪ ಇನ್ನೊಂದ್ಸಲ ನೋಡ್ಬಿಡೋಣ. ಪಿ ಒನ್ ಅನ್ನೋದೊಂದು ಟ್ರಯಾಂಗಲ್, ಪಿ ಟು ಅನ್ನೋದೊಂದು ಟ್ರಯಾಂಗಲ್. ಸಾರಿ, ಇಲ್ಲಿ ಟ್ರಯಾಂಗಲ್ ಅಂದ್ರೆ ನಿಮ್ಗೆ ಸಬ್ಜೆಕ್ಟ್ ಅರ್ಥ ಮಾಡ್ಸಕ್ ತಗೊಂಡಿದ್ದೀನಿ. ಪಾಲಿಗಾನ್ ಏನ್ ಬೇಕಾದ್ರೆ ತಗೋಬಹುದು. ಸೇಮ್ ಅಂತಿರೋದ್ರಿಂದ ಎರಡು ಟ್ರಯಾಂಗಲ್ಸ್ ತಗೊಂಡಿದ್ದೀನಿ. ಏನು ಪಿ ಒನ್ ಪಿ ಟು ಹ್ಯಾವ್ ಸೇಮ್ ನಂಬರ್ ಆಫ್ ಸೈಡ್ಸ್ ಅಂದಾಗ ಪಿ ಟು ಪಿ ಒನ್ ಎಕ್ಸ್ಪ್ಲೈನ್ ಮಾಡುವಾಗ ನಂಬರ್ ಆಫ್ ಸೈಡ್ಸ್ ಡಿಫ್ರೆಂಟ್ ಆಗಿರ್ತಾವ, ಸೇಮೇ ಇರ್ತವೆ. ಸೊ ಬಿಲಾಂಗ್ಸ್ ಟು ಆರ್ ಇನ್ಸ್ ಆರ್ ಈಸ್ ಸಿಮೆಟ್ರಿಕ್. ಟ್ರಾನ್ಸಿಟಿವಿಟಿಗೆ ಬರೋದಾದ್ರೆ ಹೆಡ್ಡಿಂಗ್ ಬರೀಬೇಕು, ಫಾರ್ಮಲ್ ಆಗಿ ನೀಟಾಗಿ ಬರೀಬೇಕು. ಪಿ ಒನ್ ಕಾಮ ಪಿ ಟು ಬಿಲಾಂಗ್ಸ್ ಟು ಆರ್ ಯುವರ್ ವಿಶ್, ಪಿ ಟು ಕಾಮ ಪಿ ತ್ರೀ ಬಿಲಾಂಗ್ಸ್ ಟು ಆರ್ ಯುವರ್ ವಿಶ್, ಪಿ ಒನ್ ಕಾಮ ಪಿ ತ್ರೀ ಬಿಲಾಂಗ್ಸ್ ಟು ಡಸ್ ನಾಟ್ ಬಿಲಾಂಗ್ಸ್ ಟು ಈಸ್ ನಾಟ್ ಯುವರ್ ವಿಶ್. ಇದು ಪಿ ಒನ್ ಪಿ ಟು ಸೇಮ್ ನಂಬರ್ ಆಫ್ ಸೈಡ್ಸ್ ಬರೀಬೇಕು ನೀಟಾಗಿ. ಇದು ಪಿ ಟು ಪಿ ತ್ರೀ ಸೇಮ್ ನಂಬರ್ ಆಫ್ ಸೈಡ್ಸ್, ಇದು ನೀಟಾಗಿ ಬರೀಬೇಕು. ಈ ಎಕ್ಸ್ಪ್ಲನೇಷನ್ ಆಧಾರದ ಮೇಲೆ ಪಿ ಒನ್ ಪಿ ತ್ರೀ ಏನಾಗುತ್ತೆ ಅಂತ ನೀನು ಕನ್ಕ್ಲೂಡ್ ಮಾಡಬೇಕು. ಯುವರ್ ಕನ್ಕ್ಲೂಷನ್ ಇಸ್ ಕರೆಕ್ಟ್, ದೆನ್ ಯುವರ್ ಬಿಲಾಂಗ್ಸ್ ಟು ಡಸ್ ನಾಟ್ ಬಿಲಾಂಗ್ಸ್ ಟು ಇಸ್ ಕರೆಕ್ಟ್. ಪಿ ಒನ್ ಪಿ ತ್ರೀ ಸೇಮ್ ಸೈಡ್ಸ್ ಇರಕ್ಕೆ ಸಾಧ್ಯವೇ ಇಲ್ವಾ? ಯಾಕೆ? ಪಿ ಒನ್ ಪಿ ಟು ಸೇಮ್, ಪಿ ಟು ಪಿ ತ್ರೀ ಸೇಮ್ ಸೈಡ್ಸ್. ಹಾಗಾದ್ರೆ ಪಿ ಒನ್ ಪಿ ತ್ರೀ ಆರ್ ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ಸೈಡ್ಸ್. ಇಲ್ಲಿ ಸೆಂಟೆನ್ಸ್ ಅರ್ಥ ಆಗಿಲ್ಲ ಅನ್ಬಾರ್ದು. ನಿನ್ ಪಾಠ ಸರಿಯಾಗಿ ಕೇಳ್ತಿದ್ರೆ ಸೆಂಟೆನ್ಸ್ ಅರ್ಥ ಆಗುತ್ತೆ. ಪಿ ಅಂಡ್ ಪಿ ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ಸೈಡ್, ಪಿ ಒನ್ ಪಿ ಟು ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ಸೈಡ್ಸ್, ಪಿ ಟು ಪಿ ಒನ್ ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ಸೈಡ್ಸ್. ಆ ಥರ ಬರೀಬೇಕು. ಈವಾಗ ಈ ಸೆಂಟೆನ್ಸ್ ನಿನಗೆ ಕರೆಕ್ಟು ಅಂತ ಪ್ರೂವ್ ಮಾಡಿದ್ಮೇಲೆ ಬಿಲಾಂಗ್ ಸ್ಟಾರ್ ಬರ್ಕೋಬೇಕು, ಅಲ್ಲಿವರೆಗೂ ಬರೀಬಾರ್ದು. ಇಫ್ ಇಟ್ ಇಸ್ ಬಿಲಾಂಗ್ ಸ್ಟಾರ್, ಆರ್ ಈಸ್ ಟ್ರಾನ್ಸಿಟಿವ್. ರಿಫ್ಲೆಕ್ಸಿವ್ ಆಯ್ತು, ಸಿಮೆಟ್ರಿಕ್ ಆಯ್ತು, ಟ್ರಾನ್ಸಿಟಿವ್ ಆಯ್ತು. ಕ್ವಶನ್ ಪೇಪರ್ ಮೇಲೆ ಇನ್ನೊಂದ್ಸಲ ಕಣ್ಣಾಡಿಸ್ಬೇಕು ನೀವು. ಏನ್ ಸರ್ ಅದು, ಅವ್ರು ಏನಾದ್ರು ಈಕ್ವಲೆನ್ಸ್ ರಿಲೇಷನ್ ಕೇಳಿದಾರ? ಹೌದು ಕೇಳಿದ್ರೆ ಆರ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಬರ್ಕೊಂಡು ಬರಬೇಕಾಗುತ್ತೆ. ನೀವು ನೋಡಿ ನೀಟಾಗಿ ಇದ್ದೇ ಥರ ಇರಬೇಕು ನಿಮ್ಮ ನೋಟ್ಸೇ ಹೊರತು ಬೇರೆ ಥರ ಇರಬಾರ್ದು. ಹೆಂಗ್ ಬರೆದ ನೀನು ಬಿಡಿದ್ರೆ ನೀಟಾಗಿ ಬರೆದಿದ್ದೀನಿ. ಸ್ವಲ್ಪ ಅಕ್ಷರಗಳು ನೀವು ಮೇಂಟೈನ್ ಮಾಡ್ಕೋಬೇಕು ನೀಟಾಗಿ. ಎಸ್, ದೇರ್ ಇಸ್ ಎ ಸೂಪರ್ ಕ್ವಶನ್. ಎಲ್ ಸೆಟ್ ಆಫ್ ಲೈನ್ಸ್ ಇನ್ ಎಕ್ಸ್ ಪೈಪ್ ಲೈನ್ ರಿಲೇಷನ್ ಎಲ್ ಒನ್ ಇಸ್ ಪ್ಯಾರಲಲ್ ಟು ಎಲ್ ಟು. ಕಳ್ತಿರೋನು 50 to 60 seconds ಆನ್ಸರ್ ಮಾಡ್ಕೊಂಡು ಬಂದ್ಬಿಡ್ತೇನೆ. ರಿಫ್ಲೆಕ್ಸ್ ಹೆಡ್ಡಿಂಗ್ ಹಾಕೋಣ. ಎಲ್ ಒನ್ ಬಿಲಾಂಗ್ಸ್ ಟು ಆರ್ ಯಾಕೆ ತಗೊಂಡ್ರೆ ರಿಫ್ಲೆಕ್ಸ್ ಇಲ್ಲಿ ಸೇಮ್ ತಗೋಬೇಕು. ಈ ಬಿಲಾಂಗ್ಸ್ ಟು ಆರ್ ಇಸ್ ನಾಟ್ ಯುವರ್ ವಿಶ್, ನಿನ್ನ ಇಷ್ಟ ಬಂದಂಗೆ ಬರೀಬಾರ್ದು. ರೀಪ್ಲೇಸ್ ದಿಸ್ ಆಲ್ಫಾಬೆಟ್ಸ್ ಬೈ ದಿಸ್ ಆಲ್ಫಾಬೆಟ್ಸ್. ಇಫ್ ಮೀನಿಂಗ್ ಇಸ್ ಕರೆಕ್ಟ್ ದೆನ್ ಬಿಲಾಂಗ್ಸ್ ಟು ಆರ್, ಇಫ್ ಮೀನಿಂಗ್ ಇಸ್ ರಾಂಗ್ ದೆನ್ ಡಸ್ ನಾಟ್ ಬಿಲಾಂಗ್ಸ್ ಟು ಆರ್. ಎಲ್ ಈಸ್ ಪ್ಯಾರಲಲ್ ಟು ಎಲ್ ಅಕಾರ್ಡಿಂಗ್ ಟು ದಿಸ್ ಮೀನಿಂಗ್, ಇಸ್ ಇಟ್ ಟ್ರೂ ಆರ್ ಫಾಲ್ಸ್? ಎವ್ರಿ ಲೈನ್ ಇಸ್ ಪ್ಯಾರಲಲ್ ಟು ಇಟ್ ಸೆಲ್ಫ್ ಅನ್ನೋದು ಜಿಯೋಮೆಟ್ರಿ ನಾಲೆಡ್ಜ್ ಇರಬೇಕು ನಿನಗೆ. ಎಸ್, ಎವ್ರಿ ಲೈನ್ ಇಸ್ ಪ್ಯಾರಲಲ್ ಟು ಇಟ್ ಸೆಲ್ಫ್, ಬಟ್ ಎವ್ರಿ ಲೈನ್ ಇಸ್ ನಾಟ್ ಪರ್ಪೆಂಡಿಕ್ಯುಲರ್ ಟು ಇಟ್ ಸೆಲ್ಫ್, ಅದಕ್ಕೆ ಬಿಲಾಂಗ್ಸ್ ಟು ಆರ್. ಸೊ ಆರ್ ಈಸ್ ರಿಫ್ಲೆಕ್ಸಿವ್. ದೆನ್ ಕಮ್ ಟು ಸೆಕೆಂಡ್ ಎಕ್ಸಾಂಪಲ್, ಅಥೂ ಸಿಮೆಟ್ರಿಕ್. ಎಲ್ ಒನ್ ಎಲ್ ಟು ಬಿಲಾಂಗ್ಸ್ ಟು ಆರ್ ನಿನ್ನಷ್ಟಕ್ಕೆ ನೀನೇ ಬರ್ಕೋಬಹುದು. ಆದರೆ ಇದ್ರ ಮೀನಿಂಗು ಎಲ್ ಒನ್ ಇಸ್ ಪ್ಯಾರಲಲ್ ಟು ಎಲ್ ಟು. ಹಾಗಾದ್ರೆ ಎಲ್ ಟು ಪ್ಯಾರಲಲ್ ಟು ಎಲ್ ಒನ್ ಇರಲ್ವಾ? ನೀನು ನಿನ್ನ ಫ್ರೆಂಡಿಗೆ ಫ್ರೆಂಡ್ ಆದರೆ ನಿನ್ನ ಫ್ರೆಂಡ್ ನಿನಗೆ ಫ್ರೆಂಡ್ ಆಗಲ್ವಾ? ಫ್ರೆಂಡ್ಶಿಪ್ ಪ್ಯಾರಲಲ್ ಸೇಮ್. ಹಾಗಾದರೆ ವಾಟ್ ಅಬೌಟ್, ಸಾರಿ ಸಾರಿ, ದಿಸ್ ಇಸ್ ನಾಟ್ ಟ್ರಾನ್ಸಿಟಿವ್. ನಾನು ಹಿಂಗೆ ಗೆರೆ ಹಾಕ್ತಿದ್ದೀನಿ. ಎಲ್ ಒನ್ ಪ್ಯಾರಲಲ್ ಟು ಎಲ್ ಟು ಅಂದಾಗ 100% ಎಲ್ ಟು ಪ್ಯಾರಲಲ್ ಟು ಎಲ್ ಒನ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಎಲ್ ಟು ಎಲ್ ಒನ್ ಬಿಲಾಂಗ್ಸ್ ಟು ಆರ್ ಬರ್ದು, ಈ ಬಿಲಾಂಗ್ಸ್ ಟು ಆರ್ ಬರ್ದೇ ಕನ್ಕ್ಲೂಡ್ ಮಾಡಬೇಕು ಆರ್ ಇಸ್ ಸಿಮೆಟ್ರಿಕ್ ಅಂತ. ಇಲ್ಲಾಂದ್ರೆ ಮಾರ್ಕ್ಸ್ ಕೊಡಲ್ಲ.
ಈ ಸಿಮೆಟ್ರಿಕ್ ಟ್ರಾನ್ಸಿಟಿವಿಟಿ ಬಂದಾಗ ಆಗೋಯ್ತು, ಸಿಮೆಟ್ರಿಕ್ ಆಗೋಯ್ತು, ಬಿಲಾಂಗ್ಸ್ ಟು ಆರ್ ಎಂಗ್. ಎಲ್ ಒನ್ ಕಾಮಾ ಎಲ್ ಟು ಬಿಲಾಂಗ್ಸ್ ಟು ಆರ್ ಅಂದಾಗ ಎಲ್ ಒನ್ ಈಸ್ ಪ್ಯಾರಲಲ್ ಟು ಎಲ್ ಟು ಅಂತ. ಇದು ಕೂಡ ನೀನೇ ತಗೋಬೇಕು. ಎಲ್ ಟು ಕಾಮ ಎಲ್ ತ್ರೀ ಬಿಲಾಂಗ್ಸ್ ಟು ಆರ್ ಅನ್ನೋದು ನಿನ್ನ ಇಷ್ಟ, ತಗೋ ಅದು ತಗೊಂಡು ಥರ್ಡ್ ಒನ್ ಮಾತ್ರ ವೇಟ್ ಮಾಡು. ಎಲ್ ಟು ಈಸ್ ಪ್ಯಾರಲಲ್ ಟು ಲೆವೆನ್ ಅಲ್ಲ, ಇದು ಪ್ಯಾರಲಲ್, ಪ್ಯಾರಲಲ್ ಟು ಎಲ್ ತ್ರೀ. ಈಗ ಎಲ್ ಒನ್ ಎಲ್ ತ್ರೀ ಇಷ್ಟ ಬಂದಂಗೆ ಬರೋದು ಬಿಟ್ಟು ಟ್ರಾನ್ಸಿಟಿವ್ ನಾಟ್ ಟ್ರಾನ್ಸಿಟಿವ್ ಅಂತ ಬರ್ಕೊಂಡ್ರೆ ಲಾಸ್ ಮಾಡ್ಕೊಂಡ್ಬಿಡ್ತೀಯ. ಈ ಎಕ್ಸ್ಪ್ಲನೇಷನ್ ಮರ್ಜ್ ಮಾಡ್ಬೇಕು. ಎಲ್ ಒನ್ ಪ್ಯಾರಲಲ್ ಟು ಎಲ್ ಟು, ಎಲ್ ಟು ಪ್ಯಾರಲಲ್ ಟು ಎಲ್ ತ್ರೀ, ನೌ ವಿ ಆರ್ ಅಬೌಟ್ ಓನ್ಲಿ ಎಲ್ ಒನ್ ಆ್ಯಂಡ್ ಎಲ್ ತ್ರೀ. ಹಾಗಾದ್ರೆ ಇವೇನಾಗುತ್ತೆ ಒಂಚೂರು ಯೋಚನೆ ಮಾಡಿ. ಎಲ್ ಒನ್ ಎಲ್ ಟು ಪ್ಯಾರಲ್ ಆಗಿದೆ, ಎಲ್ ಟು ಎಲ್ ತ್ರೀಗೆ ಪ್ಯಾರಲ್ ಆಗಿದೆ, 100% ಎಲ್ ಒನ್ ಎಲ್ ತ್ರೀಗೆ ಪ್ಯಾರಲಲ್ ಆಗಿರುತ್ತೆ. ಅದು ರೀಸನ್ ಪಕ್ಕದಲ್ಲಿ ಬರೀಬೇಕು, ಎಲ್ ಒನ್ ಪ್ಯಾರಲಲ್ ಟು ಎಲ್ ತ್ರೀ, ದೆನ್ ಓನ್ಲಿ ಇಟ್ಸ್ ಬಿಲಾಂಗ್ಸ್ ಟು, ದೆನ್ ಓನ್ಲಿ ಇಟ್ಸ್ ಬಿಲಾಂಗ್ಸ್ ಟು, ದೆನ್ ಓನ್ಲಿ ಆರ್ ಈಸ್ ಟ್ರಾನ್ಸಿಟಿವ್. ಪ್ರತಿಯೊಂದು ಕನ್ಕ್ಲೂಷನ್ ಬರೀಬೇಕು. ರಿಫ್ಲೆಕ್ಸ್ ಕನ್ಕ್ಲೂಷನ್ ಮಾರಿಂಗಿಲ್ಲ, ಸಿಮೆಟ್ರಿಕ್ ಕನ್ಕ್ಲೂಷನ್ ಮಾರಿಂಗಿಲ್ಲ, ಟ್ರಾನ್ಸಿಟಿವ್ ಕನ್ಕ್ಲೂಷನ್ ಮಾರಿಂಗಿಲ್ಲ. ಇಷ್ಟೆಲ್ಲ ಮಾಡಿದ ಕ್ವಶನ್ ಪೇಪರ್ಲ್ಲಿ ಏನಾದರೂ ಶೋ ದಟ್ ಇಟ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಕೇಳಿದಾಗ ನೀನು ಫೈನಲ್ ಆಗಿ ಆರ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಆಗಿದೆ ಅಂತ ಬರೀದ್ರೆ ಹೊರಗಡೆ ಬಂದರು ನಿನ್ನ ಸ್ಕೀಮ್ ಆಫ್ ಎವಾಲ್ಯೂಯೇಷನ್ ಒಂದು ಮಾರ್ಕ್ ಕಟ್ ಮಾಡ್ರಿ ಅಂತ ಹೇಳಿದ್ರು ಹೇಳೋಕ್ಕಾಗಲ್ಲ. ಅಲ್ಲ ಮೆಜಾರಿಟಿ 99% ಅದೇ ರೀತಿ ಕಟ್ ಮಾಡಿ ಅಂತಲೇ ಹೇಳ್ತಾರೆ. ಯಾಕಂದ್ರೆ ಮೇನ್ ಈಕ್ವಲೆನ್ಸ್ ರಿಲೇಷನ್ ತೋರಿಸಿ ಅಂತಾನೆ. ಹುಡುಗಾಗಿ ಈಕ್ವಲೆನ್ಸ್ ರಿಲೇಷನ್ ಏನು ಗೊತ್ತಿರಬೇಕು. ಬರೀ ರಿಫ್ಲೆಕ್ಸ್ ಸಿಮೆಟ್ರಿಕ್ ಟ್ರಾನ್ಸಿಟಿವ್ ಕಳೆದು ಬಿಟ್ಟು ಅದು ಈಕ್ವಲೆನ್ಸ್ ರಿಲೇಷನ್ ಆಗುತ್ತಿಲ್ವ ಅಂತ ಅವನಲ್ಲಿ ಇಲ್ಲ ಅಂದ್ರೆ ಯಾಕೆ ಫುಲ್ ಮಾರ್ಕ್ಸ್ ಕೊಡ್ತಾರೆ ಒಂದು ಕಟ್ ಮಾಡಿ ಅಂತ ಹೇಳಿದ್ರು ಹೇಳೋಕ್ಕಾಗಲ್ಲ. ಸ್ಕೀಮ್ ಆಫ್ ಎವಾಲ್ಯೂಯೇಷನ್ಲಿ ಬಿ ಕೇರ್ಫುಲ್ ಫೈನಲ್ ಕನ್ಕ್ಲೂಷನಲ್ಲಿ. ಬರೀ ವರ್ಡಿಂಗ್ಸ್ ಪ್ರಾಬ್ಲಮ್ ಇದು, ಆಡ್ಸೋರ್ಗೆ ಬೇಕಾದ್ರೆ ಅರ್ಥ ಮಾಡಿಸ್ಬಿಡ್ಬೋದು, ಅಷ್ಟು ಈಸಿ ಆಗಿದೆ. ನೀವು ಇನ್ವಾಲ್ವ್ ಆಗಬೇಕಷ್ಟೇ. ಮೀನಿಂಗ್ ಹೇಳ್ತೇನೆ, ಇದು 7 ತಗೊಂಡ ಮೇಲೆ ಇದು 8 ತಗೊಳಂಗಿಲ್ಲ, ಬೇಕಾದರೆ 9 ತಗೋ. ಅರ್ಥ ಮಾಡ್ಕೋ, ಕ್ವಶನ್ ಫಸ್ಟ್ ಅರ್ಥ ಆಗಲಿ. ಇಫ್ ಇಟ್ ಈಸ್ 7 ದೆನ್ ದಿಸ್ ಶುಡ್ ಬಿ 7 ಆರ್ 9 ಆರ್ 15 ಆರ್ 19 ಆಡೇ ಇರಬೇಕು. ಇದೇನಾದರೂ ಈವೆನ್ ತಗೊಂಡ್ರೆ ಇದು ಕೂಡ ಈವೆನ್ ತಗೋಬೇಕು, ಹಂಗಂತ ಕಂಡೀಷನ್ ಇದೆ. ಇದು ಚೆನ್ನಾಗಿ ಕ್ಯಾಚ್ ಮಾಡು. ಬಟ್ ಇದು 20 ತಗೊಂಡು ಇದು 20 ತಗೋಬೇಕು ಅಂತಲ್ಲೇನಿಲ್ಲ, ರಿಫ್ಲೆಕ್ಸ್ಗೆ ಬಿಟ್ಟು ಮತ್ತೆ ಅದಕ್ಕೆ ಕಂಡೀಷನ್ ಏನಿಲ್ಲ. ಅಲ್ಲಿಗೆ ತಗೊಂಡ್ರೆ 2 ಆಡ್ ಅಥವಾ 2 ಈವೆನ್. 7,1 ಸರ್, ಹೌದು 7 ಆಡೆ 1 ಆಡೆ, ಎಕ್ಸ್ ಎಕ್ಸೆಂಪ್ಷನ್ ಅಕ್ಸೆಪ್ಟಬಲ್. ಸರ್ 10,20 10 ಈವನ್ನೇ 20 ಈವನ್, ಎಸ್ ಬಿಲಾಂಗ್ಸ್ ಟು ಆರ್. ಸರ್ 25,49 25 ಆಡ್ 49 ಆಡ್, ಎಸ್ ಬಿಲಾಂಗ್ಸ್ ಟು ಆರ್. ಓಹ್ ಆ ರೀತಿನೇ ಸರ್, ಹೌದು. ಸರ್ 100,200 ಬೋತ್ ಆರ್ ಈವನ್ ಇದರಲ್ಲಿದೆ. ಸರ್ 100,145 ತಪ್ಪು, 100 ಈಸ್ ಈವನ್, 145 ಇಸ್ ಆಡ್ ಇದರಲ್ಲಿಲ್ಲ. ಅದು ಕ್ವಶನ್ ಮೀನಿಂಗ್. ಸೊ ಈಗ ನಾವು ರಿಫ್ಲೆಕ್ಸಿಗೆ ಬರೋಣ. ಏನದು ಎ ಕಾಮ ಎ ಬಿಲಾಂಗ್ಸ್ ಟು ಆರ ಡಸ್ ನಾಟ್ ಬಿಲಾಂಗ್ಸ್ ಟು ಆರ ಇಟ್ ಇಸ್ ನಾಟ್ ಯುವರ್ ವಿಶ್. ಇಲ್ಲಿ ಬೋತ್ ಎ ಆ್ಯಂಡ್ ಎ ಐದರ್ ಈವೆನ್ ಆರ್ ಆಡ್, ನಿಜ. ಇಲ್ಲಿ 7 ತೊಗೊಂಡ್ರಲ್ಲಿ 7 ಬೋತ್ ಆರ ಆಡ್, ಇಲ್ಲಿ 10 ತೊಗೊಂಡ್ರಲ್ಲಿ 10 ಬೋತ್ ಆರ್ ಈವೆನ್, ಇಲ್ಲಿ 15 ತೊಗೊಂಡ್ರಲ್ಲಿ 15 ಬೋತ್ ಆರ್ ಆಡ್, ಇಲ್ಲಿ 20 ತೊಗೊಂಡ್ರಲ್ಲಿ 20 ತೊಗೊಂಡ್ರೆ ಬೋತ್ ಆರ್ ಈವೆನ್. ಸೊ ಆ ಥರ ಇವಾಗ ಬಿಲಾಂಗ್ಸ್ ಟು ಆರ್ ಆಗುತ್ತೆ. ಈ ರೀಸನ್ ಬರೀಬೇಕು. ಆಮೇಲೆ ಸಿಮೆಟ್ರಿಕ್ ರಿಲೇಷನ್, ಏ ಸಿಮೆಟ್ರಿಕ್ ರಿಫ್ಲೆಕ್ಸ್ ಆಯಿತು ಅಂತ ಕನ್ಕ್ಲೂಷನ್ ಮಾಡಬೇಕು. ಎ ಕಮ ಬಿ ಬಿಲಾಂಗ್ಸ್ ಟು ಆರ್ ಅಂದ್ರೆ ಅರ್ಥ ಬೋತ್ ಎ ಆ್ಯಂಡ್ ಬಿ ಆರ್ ಯಾರಿ ಆರ್ ಆಡ್ ಆರ್ ಈವೆನ್. ಸೆಂಟೆನ್ಸ್ ಮೈಂಟೈನ್ ಮಾಡೋದು ನನಗೆ ಬೋರ್ಡ್ ಪ್ರಾಬ್ಲಮ್. ಎ ಆ್ಯಂಡ್ ಬಿ ಆಡ್ ಆಗಿರಲಿ ಈವೆನ್ ಆಗಿರಲಿ, ರಿವರ್ಸ್ ಆರ್ಡರಲ್ಲಿ ತಗೊಂಡಾಗ ಆಡ್ ಅನ್ನೋದು ಈವೆನ್ ಅನ್ನೋದು ಹೊರಟೋಗುತ್ತಾ? ರಿವರ್ಸ್ ಆರ್ಡರ್ ತಗೋ. ಬಿ ಆ್ಯಂಡ್ ಎ ಆರ್ ಬೋತ್ ಐದರ್ ಈವೆನ್ ಆರ್ ಆಡ್, ಇದ್ದೇ ಇರ್ತವೆ. ಎಕ್ಸಾಂಪಲ್ ಹೇಳಿ ಸರ್, ಎ ಕಾಮ ಬಿ 10,20 ಅಲ್ಲಿಗೆ 10,20 ಈವೆನ್ ಅಂದ್ರೆ ಈ ಕಂಡೀಷನ್ ಇದೆ. 1,7 ತಗೋ, 1,7 ಈ ಕಂಡೀಷನ್ ಇದೆ. ಇಲ್ಲಿ 1,7 ತಗೊಂಡು 1,7 ಆಡ್ ಅಂತ ತಗೊಂಡಾಗ ಮತ್ತೆ 7,1 ಆಡೇ ಆಗುತ್ತೆ. ಅಲ್ಲಿಗೆ ಎಕ್ಸ್ಪ್ಲನೇಷನ್ ರಿವರ್ಸ್ ಆರ್ಡರ್ ಬರೆದು ಬಿ ಕಾಮ ಎ ಬಿಲಾಂಗ್ಸ್ ಟು ಆರ್ ಬರ್ಕೊಂಡ್ಬಿಟ್ರೆ ಸಾಕು, ಆರ್ ಈಸ್ ಸಿಮೆಟ್ರಿಕ್ ಅಂತ ಬರೆದು ಬಿಟ್ರೆ ಮುಗ್ದೋಯ್ತು ಅಷ್ಟೇನೆ. ಈ ಮೀನಿಂಗ್ ರಿವರ್ಸ್ ಮಾಡಿದಾಗ ಅದು ಟ್ರೂ ಸ್ಟೇಟ್ಮೆಂಟ್ ಆದರೆ ಬಿಲಾಂಗ್ಸ್ ಟು ಆರ್ ಬರುತ್ತೆ, ಅವಾಗ ಕನ್ಫ್ಯೂಷನ್ ಆರ್ ಈಸ್ ಸಿಮೆಟ್ರಿಕ್. ಟ್ರಾನ್ಸಿಟಿವಿಟಿಗೆ ಅಷ್ಟೇ, ಇಲ್ಲಿ ಬೋರ್ಡ್ ಪ್ರಾಬ್ಲಮ್ ಆಗುತ್ತೇನೋ ಅದ್ರ ಅಡ್ಜಸ್ಟ್ ಮಾಡ್ಕೋಬೇಕು. ಎ ಕಮ ಬಿ ಬಿಲಾಂಗ್ಸ್ ಟು ಆರ್ ಯುವರ್ ವಿಶ್ ಬರೀಬೇಕು, ಅದು ನೀವೇ ತಗೋಬಹುದು. ಅರ್ಥ ಎ ಬಿ ಆರ್ ಈವೆನ್ ಆರ್ ಆಡ್, ಬಿ ಕಮ ಸಿ ಬಿಲಾಂಗ್ಸ್ ಟು ಆರ್, ಬಿ ಸಿ ಆರ್ ಐದರ್ ಈವೆನ್ ಆರ್ ಆಡ್.
ಒಂದೇ ತಗೋಬೇಕಿಲ್ಲಿ, ಒಂದು ಈವೆನ್ ಒಂದು ಎರಡು ತಗೊಳಂಗಿಲ್ಲ. ಸಪೋಸ್ ಇಲ್ಲಿ 1,19 ತಗೊಂಡಿದ್ಯ, ಮತ್ತೆ ಇಲ್ಲಿ 20,30 ತಗೊಳಂಗಿಲ್ಲ, ಯಾಕಂದ್ರೆ ಬಿ ಉಗಿತಾ ಇದೆ, ಇಲ್ಲಿ ಬಿ ಆಡ್ ಆಗೋಗಿದೆ, ಇನ್ ಮತ್ತೆ ನೀವು ಲೀವೇನ್ ತಗೋಬಾರ್ದು. ಈ ತರ ಮೆಂಟಲ್ ಕೇಸ್ ತಗೊಂಡು ನಿಮ್ಮಷ್ಟಿಗೆ ನೀವೇ ತಪ್ಪರ್ಥ ಮಾಡ್ಕೋಬಾರ್ದು ಪ್ರಾಬ್ಲಮ್ ಅನ್ನ. ಆಗ ಏನಾಗುತ್ತಪ್ಪ ಅಂದ್ರೆ ನೋಡಿ, ಎ ಅಂಡ್ ಸಿ ಆರ್ ಐದರ್ ಈವೆನ್, ನಾನು ಇಲ್ಲಿ ಐದರು ಆರು ಬಿಡ್ತಾ ಇದ್ದೀನಿ, ನನಗೆ ಬೋರ್ಡ್ ಪ್ರಾಬ್ಲಮ್ ನಿಮಗೆ ನೀಟಾಗಿ ನೋಟ್ಸ್ ಇರುತ್ತೆ, ಈ ಸೆಂಟೆನ್ಸ್ ಯೂಸ್ ಮಾಡ್ಕೋಬೇಕು. ಐದರ್ ಎ ಅಂಡ್ ಸಿ ಆರ್ ಈವೆನ್ ಆರ್ ಆಡ್, ಆಗ ಎ ಕಾಮ ಸಿ ಬಿಲಾಂಗ್ಸ್ ಟು ಆರ್. ಈ ಬಿಲಾಂಗ್ಸ್ ಟು ಆರ್ ಇಟ್ ಇಸ್ ನಾಟ್ ಯುವರ್ ವಿಶ್, ಈ ಎಕ್ಸ್ಪ್ಲನೇಷನ್ ಮೇಲೆ ಡಿಪೆಂಡ್ ಆಗಿದೆ. ನೋಡು, ದಿಸ್ ಇಸ್ ದ ಎಕ್ಸ್ಪ್ಲನೇಷನ್ ಫಾರ್ ದಿಸ್ ಅಕಾರ್ಡಿಂಗ್ ಟು ಡೇಟಾ, ದಿಸ್ ಇಸ್ ಎಕ್ಸ್ಪ್ಲನೇಷನ್. ಇಲ್ಲಿ ಐದರು ಆರು ಬಿಟ್ಟಿದ್ರೆ ನೀವು ಸೇರಿಸ್ಕೋ, ಆದರೆ ಈ ಎಕ್ಸ್ಪ್ಲನೇಷನ್ ಇದರಿಂದ ಬರಲಿಲ್ಲ. ಇವೆರಡು ಕಂಬೈನ್ಡ್ ಸ್ಟೇಟ್ಮೆಂಟ್ ತಗೊಂಡಾಗ ಎ ಸಿ ಕೂಡ ಐದರ್ ಈವೆನ್ ಆಡೇ ಬರುತ್ತಂದ್ರೆ ಬಿಲಾಂಗ್ಸ್ ಟು ಆರ್ ಬರುತ್ತೆ. ಆಗ್ಲೇ ಹೇಳಿದೆ 1,19 ತಗೊಂಡು ಇಲ್ಲಿ 20,40 ತಗೋಬಾರ್ದು. ಸರ್ ಇಲ್ಲಿ ಬೋತಾರ ಆಡ್, ಇಲ್ಲಿ ಬೋತಾರ ಇವನ್ ಬಿ ಉಗಿತದ, ಬಿ ಇಲ್ಲಿ ಏನ್ ತಗೊಂಡು ಅದೇ ತಗೋಬೇಕಿಲ್ಲ ಕೂಡ. ನಾವು ಯಾವ್ದಾರು ತಗೋ ಸರ್, 1,19 ಬೋತಾರ ಆಡ್ ಕರೆಕ್ಟ್, ಆಮೇಲೆ 27,31 ತಗೋ, ಆಗ 1,31 ಆಡ್ ಆಗುತ್ತೆ. ಆ ತರ ಬೇಕಾದ್ರೆ ಎಕ್ಸಾಂಪಲ್ ಬೇಕಾದ್ರೆ ತಗೊಂತೀನಿ ನಾನು. ಏನ್ ತಗೊಂಡಿದ್ದೀನಿ ಇಲ್ಲಿ, ಬೋತಾರ್ ಆಡ್ ತಗೊಂಡಿದ್ದೀನಿ, ತಗೋಬೇಕಂಗೆ. ಅಥವಾ ಬೋತಾರ್ ಈವೆನ್ ತಗೋ, ಬೋತಾರ್ ಆಡ್ ತಗೊಂಡಾಗ ಇದು ಆಡಾಯ್ತು ಇದು ಆಡಾಯ್ತು, ಅವಾಗ ಇದೇನಾಗುತ್ತೆ ಆಡೆ. ಇಲ್ಲ ಸರ್, ನನ್ನ 10,20,40,50 ತಗೊಂತೀನಿ, ಅವಾಗೂ ಬೋತ್ ಈವೆನ್ ಬಂತು, ಇವು ಈವೆನ್ನೇ ಇದು ಈವೆನ್ನೇ, ಅವಾಗ ಇವೆರಡು ಮತ್ತೆ ಈವೆನ್ ಬರುತ್ತೆ. ಹಂಗೆ ನನ್ನ ಬಿಲಾಂಗ್ಸ್ ಟು ಬರೆದಿರ್ತಕ್ಕಂಥದ್ದು ಗೊತ್ತಾಗ್ತಿದ್ಯಾ. ಸೊ ಇವೆಲ್ಲ ಕಳೆದು ಬಿಟ್ರೆ ಟೈಮ್ ಸೇವ್ ಮಾಡ್ಕೊಂಡು 3 ಮಾರ್ಕ್ಸ್ ಎತ್ಕೊಂಡು ಬರುವಂಥ ಪ್ರಾಬ್ಲಮ್ಸ್ ಇವು, ಹಿಂದೆ ಹೋಗಬಾರ್ದು. ನೀವು ನೋಡೋದಕ್ಕೆ ಕಾಂಪ್ಲಿಕೇಟೆಡ್ ಕ್ವಶನ್, ಮಾಡೋದಕ್ಕೆ ಜಸ್ಟ್ ಈಸಿ ಅಂದ್ರೆ ಈಸಿ. ಏನು ಸರ್ ಆರ್ ಒನ್ ಆರ್ ಟು? ಓ, ಕ್ವಶನ್ ನಂಬರ್ ಹೇಳೋದು ಮರ್ತೆ, ಐ ಥಿಂಕ್ ಇಟ್ ಈಸ್ 34. ಆರ್ ಒನ್ ಆರ್ ಟು ಈಕ್ವಲೆನ್ಸ್ ರಿಲೇಷನ್ ಅಂತ ಕೊಟ್ಬಿಟ್ಟಿದ್ದಾರೆ ವರ್ಕ್ ಬುಕ್ಕಲ್ಲಿ. ಕ್ವಶನ್ ಕೇರ್ಫುಲ್ ಆಗೋದಿ. ಈಕ್ವಲೆನ್ಸ್ ರಿಲೇಷನ್ ಅಂದಮೇಲೆ ರಿಫ್ಲೆಕ್ಸಿವ್, ಸಿಮೆಟ್ರಿಕ್, ಟ್ರಾನ್ಸಿಟಿವ್. ಮತ್ತೆ ಆರ್ ಟು ಈಕ್ವಲೆನ್ಸ್ ರಿಫ್ಲೆಕ್ಸಿವ್ ಆಗಿದೆ, ಸಿಮೆಟ್ರಿಕ್ ಆಗಿದೆ, ಟ್ರಾನ್ಸಿಟಿವ್ ಆಗಿದೆ ಅಂತ ಅವರೇ ಕೊಟ್ಬಿಟ್ಟಿದ್ದಾರೆ, ಕೇರ್ಫುಲ್ ಆಗೋದಿ. ಹಾಗಾದರೆ ಆರ್ ಒನ್ ಇಸ್ ಸಿಮೆಟ್ರಿಕ್ ಎಲ್ಲಾದ್ರು ಯೂಸ್ ಮಾಡ್ಕೋಬೋದಾ? ನಾನು ಮಾಡ್ಕೋಬೋದು. ಆರ್ ಒನ್ ಇಸ್ ಟ್ರಾನ್ಸಿಟಿವ್ ಎಲ್ಲಾದ್ರು ಯೂಸ್ ಮಾಡ್ಕೋಬೋದಾ? ಮಾಡ್ಕೋಬೋದು. ಆರ್ ಟು ಇಸ್ ಸಿಮೆಟ್ರಿಕ್ ಎಲ್ಲಾದ್ರು ಯೂಸ್ ಮಾಡ್ಕೋಬೋದಾ? ಮಾಡ್ಬೋದು. ಆರ್ ಟು ಇಸ್ ಟ್ರಾನ್ಸ್ ಎಸ್. ಈ ಆರ್ ಕಂಡೀಷನ್ಸ್ ಇದೆ ಇದರಲ್ಲಿ, ಅರ್ಥ ಮಾಡ್ಕೋ. ಆರ್ ಒನ್ ಆರ್ ಟು ಈಸ್ ಈಕ್ವಲೆನ್ಸ್ ಅಂತ ಕೊಟ್ಟಿರ್ತಕ್ಕಂಥ ಸಿಂಪಲ್ ಸೆಂಟೆನ್ಸ್ ಅಲ್ಲಿ ನಾವು ಆರು 6 ವೇಸ್ ಅನ್ನು ಸೆಲೆಕ್ಟ್ ಮಾಡ್ಕೋಬೋದು. ಹೆಂಗೆ ಸರ್? ಇಫ್ ಸಮ್ವೇರ್ ವಿ ನೀಡ್ ಆರ್ ಒನ್ ಇಸ್ ಟ್ರಾನ್ಸಿಟಿವ್, ವಿ ಕ್ಯಾನ್ ಟೇಕ್. ಯಾಕೆ ಸರ್? ಪ್ರೊವೈಡೆಡ್, ಇಂಡೈರೆಕ್ಟ್ಲಿ ಪ್ರೊವೈಡೆಡ್. ನಾನು ಅದನ್ನು ಅರ್ಥ ಮಾಡ್ಸೋಕ್ಕೆ ಹಿಂಗೆ ಬರ್ತೀನಿ. ಸೊ ಈಗ ಆರ್ ಒನ್ ಆರ್ ಟು ರಿಫ್ಲೆಕ್ಸಿವ್, ಸಿಮೆಟ್ರಿಕ್, ಟ್ರಾನ್ಸಿಟಿವ್ ತೋರ್ಸಕ್ಕೆ ಹೇಳಿದ್ದಾರೆ. ಈಗ ನಾವು ಆರ್ ಪೇರ್ ಬಿಲಾಂಗ್ಸ್ ಟು ಅಂತ ಬರೆಯೋ ಬದಲು ಇಂಟರ್ಸೆಕ್ಷನ್ ಬಿಲಾಂಗ್ಸ್ ಟು ಬರೀಬೇಕು. ಕ್ಯಾಚ್ ದಿಸ್ ಪಾಯಿಂಟ್. ಈಗ ನೋಡಿ, ನಂಬರ್ ಒನ್ನು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಅಂತ ಕ್ವಶನ್ ಕೊಟ್ಟಿರ್ತಕ್ಕಂಥದ್ದು. ನಾವು ಎಲಿಮೆಂಟ್ಸು ಇಷ್ಟು ದಿವಸ ಏಲ್ ತಗೊಂಡು ಆರ್ಡರ್ ಪೇರ್ಸು ಆರಲ್ಲಿ ಬರೀತಾ ಇದ್ವು. ಈಗ ಎಲಿಮೆಂಟ್ಸು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಅಲ್ಲಿ ಇದೆಯಾ ಇಲ್ವಾ ನೋಡಬೇಕು, ಅಷ್ಟೇ ನೋಡಬೇಕಾಗಿರೋದು. ಅಲ್ಲಿಗೆ ಏನು ಚೇಂಜಸ್ ಬರುತ್ತೆ ಇಲ್ಲ ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಅಂತ ಬರೀತಾ ಇದ್ವು ಇಷ್ಟು ಪ್ರಾಬ್ಲಮ್ಸ್ ಅಲ್ಲಿ, 25 ಪ್ರಾಬ್ಲಮ್ಸ್ ಅಲ್ಲಿ. ಆ ಎ ಕಾಮ ಎ ಬಿಲಾಂಗ್ಸ್ ಟು ಏನು ಬರೀತಾ ಇದ್ವು? ಆರ್ ಬರೀತಾ ಇದ್ವು. ಆವಾಗ ಯಾವುದನ್ನು ರಿಫ್ಲೆಕ್ಸಿವ್ ಅಂತ ಇದ್ವು? ಆರ್ ಅನ್ನು ರಿಫ್ಲೆಕ್ಸಿವ್ ಅಂತ ಇದ್ವು. ಈಗ ಅದೇ ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಅಂತ ಪ್ರೂವ್ ಮಾಡಬೇಕು. ಮಾಡಿದ್ದ ಪ್ರಾಬ್ಲಮ್ಸ್ಗೆ, ಈಗ ಎಕ್ಸ್ಪ್ಲೇನ್ ಮಾಡಿರೋ ಪ್ರಾಬ್ಲಮ್ಗೆ ವ್ಯತ್ಯಾಸ ತಂದಿದ್ದೀನಿ ಬೋರ್ಡ್ ಮೇಲೆ ನಾನು. ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಅಂದಾಗ ಆರ್ ಈಸ್ ರಿಫ್ಲೆಕ್ಸಿವ್ ಅಂತ ಕನ್ಕ್ಲೂಷನ್ ಮಾಡ್ತೀಯ. ಅದೇ ತರ ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ತಗೊಂಡಾಗ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ರಿಫ್ಲೆಕ್ಸ್ ಅಂತ ಕನ್ಕ್ಲೂಡ್ ಮಾಡು. ಅದೇ ಬೇಕಾಗಿರೋದು ಅವನಿಗೆ. ನೋಡಿ, ಶೋ ದಟ್ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ರಿಫ್ಲೆಕ್ಸ್ ಟು ಸಿಮೆಟ್ರಿಕ್ ಟ್ರಾನ್ಸಿಟಿವ್. ಇನ್ಸ್ಟೆಡ್ ಆಫ್ ಸೇಯಿಂಗ್ ಜಸ್ಟ್ ಆರ್, ವಿ ಹ್ಯಾವ್ ಟು ಸೇ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು. ದಿಸ್ ಇಸ್ ದ ಡಿಫರೆನ್ಸ್. ಮಾಡಿರೋ ಪ್ರಾಬ್ಲಮ್ಸ್ ಅಲ್ಲಿ ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಅಂತ ಬರೋದು, ಆರ್ ಈಸ್ ಸಿಮೆಟ್ ರಿಫ್ಲೆಕ್ಸ್ ಅಂತ ಬರೀತಾ ಇದ್ವು.
ಏಕಮಯೆ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ತೋರಿಸೋದ್ರಲ್ಲಿ ಸಕ್ಸಸ್ ಆದ್ರೆ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟಿ ಇಸ್ ರಿಫ್ಲೆಕ್ಸಿವ್ ಅಂತ ಹೇಳ್ತೀವಿ. ಕ್ವೆಶನ್ ಮೀನಿಂಗ್ ಅಲ್ಲೇ ಇದೀನಿ ನಾನಿನ್ನು. ಅಲ್ಲಿಗೆ ಆರ್ಡರ್ ಪೇರ್ಸ್ ಚೇಂಜ್ ಮಾಡಬೇಕಾ, ಏನ್ ಚೇಂಜ್ ಮಾಡ್ಬೇಕು, ಈ ಪ್ರಾಬ್ಲಮ್ ಯಾಕೆ ಸರ್ ಹಿಂಗೆ ಬಂದ್ಬಿಟ್ಟಿದೆ ಅಂತ ಮೈಂಡ್ ಸೆಟ್ ಡಿಸ್ಟರ್ಬ್ ಮಾಡ್ಕೊಂಡು ಇಳಿಬೇಡ, ಕ್ಲಾರಿಟಿ ಆಗಿ ಪಕ್ಕದಲ್ಲಿ ಬರುತ್ತೆ. ಎ ಕಾಮ ಬಿ, ಬಿ ಕಾಮ ಎ ಬಿಲಾಂಗ್ಸ್ ಟು ಆರ್ ಆದರೆ ಏನಪ್ಪ ಹೇಳ್ತೀಯ ನೀನು, ಸಿಮೆಟ್ರಿಕ್ ಹೇಳ್ತೆ. ಈಗ ಅದೇ ಎ ಕಾಮ ಬಿ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟೂಗೆ ಸೇರಿದೆ ಅಂತೇಳು, ಮತ್ತೆ ಅದೇ ಕಾಮ ಅದೇ ಬಿ ಕಾಮ ಎ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟೂಗೆ ಸೇರಿದೆ ಅಂತೇಳು. ಇಲ್ಲಿ ಆರ್ ಈಸ್ ಸಿಮೆಟ್ರಿಕ್ ಅಂತ ಹೇಳೋ ಬದಲು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟಿ ಈಸ್ ಸಿಮೆಟ್ರಿಕ್ ಅಂತ ಹೇಳೋಣ, ಅಷ್ಟೇ ಡಿಫ್ರೆನ್ಸ್. ಬಟ್ ಎ ಕಾಮ ಬಿ ಬಿ ಕಾಮ ಎ ಚೇಂಜ್ ಆಗಲ್ಲ. ಪ್ರೀವಿಯಸ್ ಪ್ರಾಬ್ಲಮ್ ಅಲ್ಲಿ ಹೆಂಗೆ ತಗೊಂಡು ಈ ಪ್ರಾಬ್ಲಮ್ ಅಲ್ಲಿ ಕೂಡ ಆರ್ಡರ್ ಪೇರ್ಸ್ ಹಂಗೆ ತಗೊಂತೀವಿ. ಆದರೆ ಆರ್ ಬದಲು, ಬರೀ ಆರ್ ಬದಲು ನೋಡಿ, ಇಲ್ಲಿ ಬರೀ ಆರ್ ಇದೆ, ಇಲ್ಲಿ ಬರೀ ಆರ್ ಇದೆ, ಇಲ್ಲಿ ಬರೀ ಆರ್ ಇದೆ, ಆರ್ ಬದಲು ಇಂಟರ್ಸೆಕ್ಷನ್ ಬರುತ್ತೆ. ಕನ್ಕ್ಲೂಷನ್ ಆರ್ ಇಸ್ ರಿಫ್ಲೆಕ್ಸಿವ್ ಬದಲು ಕನ್ಕ್ಲೂಷನ್ ಆರ್ ಇಂಟರ್ಸೆಕ್ಷನ್ ಆರ್ ಟಿ ಇಸ್ ರಿಫ್ಲೆಕ್ಸಿವ್ ಅಂತ ಬರೀತೀವಿ. ಆರ್ ಈಸ್ ಸಿಮೆಟ್ರಿಕ್ ಅಂತ ಕನ್ಕ್ಲೂಷನ್ ಮಾಡೋ ಬದಲು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟಿ ಇಸ್ ಸಿಮೆಟ್ರಿಕ್ ಅಂತ ಕನ್ಕ್ಲೂಡ್ ಮಾಡ್ತೀವಿ. ನೋಡೋದಕ್ಕೆ ಎಸಿಟೇಷನ್ ಹೊರತು ಮಾಡೋದಕ್ಕೆ ಡೆಡ್ ಈಸ್ ಎ ಪ್ರಾಬ್ಲಮ್ ಇದು. ಪ್ರೂಫ್ ಹೋಗೋಣ. ಸೆಟ್ಸ್ ನಾಲೆಡ್ಜ್ ಇರಬೇಕು ಇಲ್ಲಿ ಪ್ಲೀಸ್. ಎ ಕಾಮ ಎ ಆರ್ ಒನ್ ನಲ್ಲಿದೆಯೇ ಇಲ್ವಾ ನೀನೇ ಹೇಳು. ನನಗೇನು ಗೊತ್ತು ಸರ್, ಆರ್ ಒನ್ ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂದ್ರೆ ಆರ್ ಇಸ್ ರಿಫ್ಲೆಕ್ಸಿವ್ ಅಂತಾನೆ, ಆರ್ ಒನ್ ಇಸ್ ಸಿಮೆಟ್ರಿಕ್ ಅಂತಾನೆ, ಆರ್ ಟಿ ಇಸ್ ಸಿಮೆಟ್ರಿಕ್ ಅಂತ. ಅಲ್ಲಿಗೆ ಇಂಡೈರೆಕ್ಟ್ ಆಗಿ ಈಕ್ವಲೆನ್ಸ್ ಒಳಗೆ ಆರ್ ಒನ್ ಇಸ್ ರಿಫ್ಲೆಕ್ಸಿವ್ ಅಂತ ಅವನು ಒಪ್ಕೊಂಡಿದ್ದಾನೆ. ಅದೇ ತರ ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಟೂನ ಅಲ್ವಾ, ನಮ್ಗೇನು ಗೊತ್ತು ಸರ್, ಆರ್ ಟು ಈಸ್ ರಿಫ್ಲೆಕ್ಸಿವ್ ಆದ್ರೆ ಬರೀತೀವಿ, ಇಲ್ಲ ಅಂದ್ರೆ ಬರೆಯಲ್ಲ. ಸರ್ ಆರ್ ಟು ಈಸ್ ರಿಫ್ಲೆಕ್ಸಿವ್ ಅಂತ ಎಲ್ಲ ಕೊಟ್ಟಿದ್ದಾರೆ ಸರ್, ಆರ್ ಟು ಈಸ್ ಈಕ್ವಲೆನ್ಸ್ ರಿಲೇಷನ್ ಅಂತ ಕೊಟ್ಟಿದ್ದಾರ, ಅದರ ಒಳಗೆ ರಿಫ್ಲೆಕ್ಸ್ ಸಿಮೆಟ್ರಿಕ್ ಟ್ರಾನ್ಸಿಟಿವ್ ಆಗಿರ್ಬೇಕಾ, ಅವು ಮೂರು ಆಗಿದ್ರೆ ತಾನೆ ಈಕ್ವಲೆನ್ಸ್ ರಿಲೇಷನ್ ಆಗುತ್ತೆ ಅಂತ ಹೇಳ್ತೀವಿ, ಅದಕ್ಕೆ ಬಿಲಾಂಗ್ಸ್ ಟು. ಅಲ್ಲಿಗೆ ಇದೊಂದು ಎಲಿಮೆಂಟು, ಇದೊಂದು ಎಲಿಮೆಂಟು, ಆರ್ ಒನ್ ಅಲ್ಲೂ ಇದೆಯಂತೆ, ಆರ್ ಟು ಅಲ್ಲೂ ಇದೆಯಂತೆ. ಸೆಟ್ಸ್ ಅಲ್ಲಿ ಎರಡು ಸೆಟ್ಸ್ ಅಲ್ಲಿ ಇದ್ದಾಗ ಇಂಟರ್ಸೆಕ್ಷನ್ ತಗೊಂಡಾಗ ಆನ್ಸರ್ ಬರುತ್ತೆ ಇಲ್ವಾ? ಅಲ್ಲಿಗೆ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ತಗೊಂಡಾಗ, ಇಂಟರ್ಸೆಕ್ಷನ್ ಅಂದ್ರೆ ಏನ್ ಹೇಳ್ತೀವಿ, ಫಸ್ಟ್ ಪೀಸ್ ಸೆಟ್ಸ್ ಅಲ್ಲಿ ಎರಡು ಸೆಟ್ಸ್ ಅಲ್ಲಿ ಇರೋದು ತಗೋ. ಈಗ ಆರ್ ಒನ್ ಆರ್ ಟು ಅಲ್ಲಿ ಕಾಮನ್ ಆಗಿರೋದು ತಗೋಬೇಕು. ಏನ್ ಕಾಮನ್ ಇದೆ? ಎ ಕಾಮ ಎ ಎರಡರಲ್ಲೂ ಇದೆ. ಸೊ ಪ್ರೀವಿಯಸ್ ಪ್ರಾಬ್ಲಮ್ ಅಲ್ಲಿ ಎ ಕಾಮ ಎ ಬಿಲಾಂಗ್ಸ್ ಟು ಆರ್ ಬರೆದು ಆರ್ ಇಸ್ ರಿಫ್ಲೆಕ್ಸಿವ್ ಅಂತ ಬರೀತದೆ. ಇದರಲ್ಲಿ ಎ ಕಾಮ ಎ ಹಂಗೆ ಇದೆ ರಿಫ್ಲೆಕ್ಸಿವ್, ಬಟ್ ಆರ್ ಬದಲು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಬಂದಿದೆ. ನಾವು ಕನ್ಕ್ಲೂಷನ್ ಆರ್ ಬದಲು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ರಿಫ್ಲೆಕ್ಸಿವ್ ಅಂತ ಬರಿತೀವಿ. ಇದೇನಿದು ರಿಫ್ಲೆಕ್ಸಿವ್, ಈ ಸ್ಟಾಟ್ ಈಸ್ ಇಂಪಾರ್ಟೆಂಟ್. ಆಮೇಲೆ ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್ ಒನ್ನ ಖಂಡಿತವಾಗ್ಲೂ. ಯಾಕೆ ಸರ್? ಆರ್ ಒನ್ ಈಸ್ ಈಕ್ವಲೆನ್ಸ್, ಆರ್ ಒನ್ ಈಕ್ವಲೆನ್ಸ್ ಅದು ನಿಮ್ಗೇನು ಸರ್, ಮೂರು ಆಗಿರ್ತವೆ ರಿಫ್ಲೆಕ್ಸಿವ್ ಸಿಮೆಟ್ರಿಕ್ ಟ್ರಾನ್ಸಿಟಿವ್ ಮೂರು ಆಗಿರ್ತವೆ. ಆ ಮೂರಲ್ಲಿ ನಾನು ಸೆಕೆಂಡ್ ಒನ್ ತಗೊಂಡೆ. ಆಮೇಲೆ ಬಿ ಕಾಮ ಎ ಬಿಲಾಂಗ್ಸ್ ಟು ಆರ್ ಒನ್ ಅದು ತಗೊಳ್ಳೋ ಬದಲು ಆರ್ ಟೂನು ತಗೊಂಬಿಡೋಣ, ಯಾಕೆಂದರೆ ಅದು ನಮಗೆ ಎ ಕಾಮ ಬಿ ಆರ್ ಟು ಅಲ್ಲಿ ಕೂಡ ಇದೆ. ಸರ್ ನಿಮ್ಗೆ ಯಾರು ಹೇಳಿದ್ರು ಸರ್ ಆರ್ ಟು ಈಸ್ ಸಿಮೆಟ್ರಿಕ್ ಅಂತ? ನಿಮ್ಗೆ ಯಾರು ಹೇಳಿದ್ರು? ಎ ಕಾಮ ಬಿ ಆರ್ ಒನ್ ಅಲ್ಲಿದ್ದು ಮತ್ತೆ ಬಿ ಕಾಮ ಎ ಕೂಡ ಆರ್ ಒನ್ ಅಲ್ಲಿ ಇರಬೇಕು ಅಂತ ನೀವು ಹೆಂಗೆ ಹೇಳ್ತಿದ್ರೆ ಸರ್? ಬಿಕಾಸ್ ಆರ್ ಒನ್ ಇಸ್ ಸಿಮೆಟ್ರಿಕ್, ಇದು ಒನ್ ಬೈ ಒನ್ ಬರೆಯೋಣ, ಪಕ್ಕದಲ್ಲಿ ಬೇಡ. ಇದು ಯಾವ ಬೇಸಿಸ್ ಮೇಲೆ ಬರ್ಕೊಂಡೆ ನಾನು ಹೇಳಿ? ಆರ್ ಒನ್ ಈಕ್ವಲೆನ್ಸ್ ರಿಲೇಷನ್ ಆಗುತ್ತೆ ಅಂತ ಕೊಟ್ಟಿದ್ದಾರಾ? ಹೌದು ಸರ್. ಹಾಗಾದರೆ ಆರ್ ಒನ್ ಸಿಮೆಟ್ರಿಕ್ ಆಗುತ್ತಾ? ಹೌದು ಸರ್. ವಾಟ್ ಈಸ್ ಮೆಂಟ್ ಬೈ ಆರ್ ಒನ್ ಇಸ್ ಸಿಮೆಟ್ರಿಕ್? ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್ ಒನ್, ಬಿ ಕಾಮ ಎ ಬಿಲಾಂಗ್ಸ್ ಟು ಆರ್ ಒನ್, ದಟ್ ಈಸ್ ದ ಮೀನಿಂಗ್ ಆಫ್ ಆರ್ ಒನ್ ಇಸ್ ಸಿಮೆಟ್ರಿಕ್. ಹೌದಾ? ಆಗ ಎ ಕಾಮ ಬಿ ಆರ್ ಟು ಅಲ್ಲಿ ಇದೆ ಅಂತ ಇಟ್ಕೊಳ್ಳೋಣ. ಬಿ ಕಾಮ ಎ ಆರ್ ಟು ಅಲ್ಲಿ ಇದೆಯೋ ಇಲ್ವೋ? ಆರ್ ಟು ಸಿಮೆಟ್ರಿಕ್ ಅಲ್ವೋ? ನಮಗೇನು ಗೊತ್ತು? ಹೌದು, ಆರ್ ಟು ಆಲ್ಸೋ ಸಿಮೆಟ್ರಿಕ್, ಈಕ್ವಲೆನ್ಸ್ ಅಂದಮೇಲೆ ಸಿಮೆಟ್ರಿಕ್ ಆಗುತ್ತೆ. ಹಾಗೆ ಇಲ್ಲಿ ಮೀನಿಂಗು ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು, ದಿಸ್ ಮೀನಿಂಗ್ ಇಲ್ಲಿ ಬರೆದಿದ್ದೀನಿ. ಬಿ ಕಾಮ ಎ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು, ಇದ್ರ ಮೀನಿಂಗ್ ಇಲ್ಲಿ ಬರೆದಿದ್ದೀನಿ. ಸೊ ಇದೆರಡು ಮೀನಿಂಗು ತಂದು ಇದ್ರ ಮೀನಿಂಗ್ ಇಲ್ಲಿ ಬರದೆ, ಇದ್ರ ಮೀನಿಂಗ್ ಇಲ್ಲಿ ಬರದೆ, ನೀಟಾಗಿ ಕ್ಯಾಚ್ ಮಾಡಿ. ಸೂಪರ್ ಆಗಿದೆ ಪ್ರಾಬ್ಲಮ್, ವರ್ಡಿಂಗ್ ಪ್ರಾಬ್ಲಮ್ಸ್ ಅಂತ ಬಿಡಬಾರ್ದು. ಸರ್ ಇವೆರಡು ಹಿಂಗೆ ಬಂತು ನನಗೆ ಅರ್ಥ ಆಗಿಲ್ಲ ಸರ್. ಆರ್ ಒನ್ ಸಿಮೆಟ್ರಿಕ್ ಅಂದಮೇಲೆ ಎ ಕಾಮ ಬಿ ಆರ್ ಒನ್ ಅಲ್ಲಿರುತ್ತೆ, ಬಿ ಕಾಮ ಎ ಆರ್ ಒನ್ ಅಲ್ಲಿರುತ್ತೆ, ಈಸಿಯಾಗಿ ವರ್ಕ್ ಹೋಗೋದು. ಅವನು ಹೇಳಿದ್ರೆ ಸಿಮೆಟ್ರಿಕ್ ಆಗುತ್ತೆ ಆರ್ ಟು ಅಂತ,
ಆರ್ ಒನ್ ಸಿಮೆಟ್ರಿಕ್ ಆಗುತ್ತೆ ಅಂತ ಹೇಳಿದ್ರೆ ಆರ್ ಟು ಸಿಮೆಟ್ರಿಕ್ ಆಗುತ್ತೆ ಅಂತ ಹೇಳಿದ್ರು. ಸೊ ದೀಸ್ ಟು ಸ್ಟೆಪ್ಸ್ ಟುಗೆದರ್ ರಿಟನ್ ಆಸ್ ಲೈಕ್ ದಿಸ್ ಅಂಡರ್ ದಿ ನಾಲೆಡ್ಜ್ ಆಫ್ ಸೆಟ್ಸ್. ದೀಸ್ ಟು ಸ್ಟೆಪ್ಸ್ ಟುಗೆದರ್ ರಿಟನ್ ಕೆನ್ ಬಿ ರಿಟನ್ ಆಸ್ ದಿಸ್. ಅಲ್ಲಿಗೆ ಎ ಕಮ ಬಿ ಬಿಲಾಂಗ್ಸ್ ಟು ಸಮ್ ಆರ್, ಬಿ ಕಮ ಎ ಬಿಲಾಂಗ್ಸ್ ಟು ಸಮ್ ಆರ್, ಅಲ್ಲಿಗೆ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ಸಿಮೆಟ್ರಿಕ್. ಇಷ್ಟು ರಾಮಾಯಣ ಇದೆ. ವಿಡಿಯೋನ ಪಾಸ್ ಮಾಡಿಕೊಂಡು ಆಸ್ ಇಟ್ ಈಸ್ ಬರ್ಕೋಬೇಕೆ ಹೊರತು ನಾನು ನೋಟ್ಸ್ ಕರೆಕ್ಷನ್ ಮಾಡಿದಾಗ ಬೇರೆ ರೀತಿ ಇದ್ರೆ ಅಂತೂ ಕ್ಷಮಿಸಕ್ಕೆ ನಾನು ರೆಡಿ ಇಲ್ಲ. ಆಗ್ಬೋದಾ? ಇನ್ನು ಕನ್ಕ್ಲೂಷನ್ ಸಿಮೆಟ್ರಿಕ್, ಇಲ್ಲಿ ಕನ್ಕ್ಲೂಷನ್ ರಿಫ್ಲೆಕ್ಸ್, ಹಿಂಗೆ ಇರ್ಬೇಕು ಸ್ಟೆಪ್ಸ್. ಬೇಕಾದ್ರೆ ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತೇನೆ. ಪ್ರಾಬ್ಲಮ್ ಅಂತೂ ಬಿಡಕ್ಕೆ ರೆಡಿ ಇಲ್ಲ. ಟ್ರಾನ್ಸ್ಟಿಟ್ಯೂಟ್ ಇದೆ, ಅದಕ್ಕೆ ನಾನು ಬೋರ್ಡ್ ಹೊರಿಸ್ತಾ ಇದ್ದೀನಿ. ನೀನು ವಿಡಿಯೋ ಪಾಸ್ ಮಾಡಿ ನೋಡಿ, ರೌಂಡ್ ಮಾಡಿರೋದು ಡಿಸ್ಟರ್ಬೆನ್ಸ್ಗೆಲ್ಲ, ಕನ್ಕ್ಲೂಷನ್ಗೆ ಎರಡೂ ಮೀನಿಂಗ್ ತಂದು ಇಲ್ಲಿ ಬರೆದಿದ್ದೀನಿ, ಎರಡೂ ಮೀನಿಂಗ್ ತಂದು ಇಲ್ಲಿ ಬರೆದಿದ್ದೀನಿ. ನಿಮ್ಗೆ ಅರ್ಥ ಆಗೋದಕ್ಕೋಸ್ಕರ ರೌಂಡ್ ಮಾಡಿದ್ದೀನಿ ನಾನು. ಗೊತ್ತಾಗ್ತಿದ್ಯಾ? ಎಸ್. ಟ್ರಾನ್ಸ್ಟಿಟ್ಯೂಟಿಗೆ ಬೋರ್ಡ್ ಪ್ರಾಬ್ಲಮ್ ಆಗುತ್ತೆ. ಇದನ್ನು ನೀಟಾಗಿ ವಿಡಿಯೋ ಪಾಸ್ ಮಾಡಿ, ಹಿಂಗೆ ಇರಬೇಕು. ಏನು ಸ್ಟೆಪ್ಸ್ ಕನ್ಫ್ಯೂಸ್ ಮಾಡ್ಕೊಂಡು ರಾಂಗ್ ಬರೀಬಾರ್ದು. ಟ್ರಾನ್ಸ್ಟಿಟ್ಯೂಟಿನ ಅಷ್ಟೇ ಪ್ಲೀಸ್ ಇಲ್ಲಿ ನೋಡಿ. ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್ ಒನ್, ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು. ಆಮೇಲೆ ನೋಡೋಣ, ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಟ್ರಾನ್ಸ್ಟಿಟ್ಯೂಟ್ ತೋರಿಸ್ಬೇಕು. ಅಲ್ಲಿಗೆ ನಾವು ಲಾಸ್ಟ್ಗೆ ಎ ಕಾಮ ಸಿ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ತೋರಿಸೋದ್ರಲ್ಲಿ ಸಕ್ಸಸ್ ಆಗಬೇಕು. ಗೊತ್ತಿದ್ಯಾ? ಬಿ ಕಾಮ ಸಿ ಬಿಲಾಂಗ್ಸ್ ಟು ಆರ್ ಒನ್, ಎ ಕಾಮ ಸಿ ಬಿಲಾಂಗ್ಸ್ ಟು ಆರ್ ಒನ್. ಹೆಂಗ್ ಸರ್ ಬರೆದ್ರು ಆರ್ ಒನ್ ಇಸ್ ಟ್ರಾನ್ಸಿಟಿವ್? ಯಾರು ಸರ್ ಹೇಳಿದ್ರು ಈಕ್ವಲೆನ್ಸಲ್ಲಿ ಟ್ರಾನ್ಸಿಟಿವ್ ಸೇರ್ಕೊಂಡಿದೆ? ಓಕೆ, ಹಾಗಾದ್ರೆ ಸಪ್ರೇಟ್ ಸಪ್ರೇಟ್ ಆಗಿ ಆರ್ ಒನ್ ಟ್ರಾನ್ಸಿಟಿವ್ ಆಗುತ್ತೆ ಅಂತ ಹೇಳ್ತಾರೆ 100%. ಅದೇ ಥರ ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್ ಟು, ಬಿ ಕಾಮ ಸಿ ಬಿಲಾಂಗ್ಸ್ ಟು ಆರ್ ಟು, ಎ ಕಾಮ ಸಿ ಬಿಲಾಂಗ್ಸ್ ಟು ಆರ್ ಟು. ಸರ್ ಇದು ಹಿಂಗೆ ಬರೆದ್ರು ಟ್ರಾನ್ಸಿಟಿವ್ ಪ್ರಾಪರ್ಟಿ. ಆರ್ ಟು ಈಸ್ ಟ್ರಾನ್ಸಿಟಿವ್ ಅಂತ ಯಾರು ಹೇಳಿದ್ರು ನಿಮಗೆ? ಆರ್ ಟು ಈಸ್ ಈಕ್ವಲೆನ್ಸ್ ಅಂತಲೇ ಕೊಟ್ಬಿಟ್ಟ. ನಿಟ್ಟು ರಿಫ್ಲೆಕ್ಸ್ ಆದ್ರೂ ಯೂಸ್ ಮಾಡ್ಕೋ, ಸಿಮೆಟ್ರಿಕ್ ಆದ್ರೂ ಯೂಸ್ ಮಾಡ್ಕೋ, ಟ್ರಾನ್ಸಿಟಿವ್. ಈಗ ಈ ಎಲಿಮೆಂಟು ಆರ್ ಒನ್ ಅಲ್ಲಿದೆ, ಆರ್ ಟು ಎಲ್ಲಿದೆ ಕ್ಯಾಚ್ ಮಾಡಿ. ಯಾವ ಎಲಿಮೆಂಟು? ಎ ಕಾಮಾಸಿ. ಅದಕ್ಕೆ ಎ ಕಾಮಾಸಿ ಬಿಲಾಂಗ್ಸ್ ಟು ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು. ಆರ್ ಟು ಅಲ್ಲಿ ಎ ಕಾಮಾಸಿ ಇದೆಯಂತೆ, ಆರ್ ಒನ್ ಅಲ್ಲಿ ಎ ಕಾಮಾಸಿ ಇದೆಯಂತೆ. ಸೆಟ್ಸಲ್ಲಿ ಇಂಟರ್ಸೆಕ್ಷನ್ ತಗೊಂಡಾಗ ಎರಡರಲ್ಲೂ ಕಾಮನ್ ಎಲಿಮೆಂಟ್ ಬರ್ಕೋಬೇಕು ಅಂತ. ಆರ್ ಒನ್ನು ಆರ್ ಟು ಅಲ್ಲಿ ಕಾಮನ್ ಏನು? ಇಲ್ಲೂ ಎ ಕಾಮಾಸಿ ಇದೆ, ಇಲ್ಲೂ ಎ ಕಾಮಾಸಿ ಇದೆ. ಸೊ ಎ ಕಾಮಾಸಿ ಬಿಲಾಂಗ್ಸ್ ಟು ಆರ್ ಒನ್. ಅಲ್ಲಿ ಕನ್ಕ್ಲೂಷನ್ ಏನು? ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ಟ್ರಾನ್ಸಿಟಿವ್. ಇದು ಕನ್ಕ್ಲೂಷನ್ನು. ನೋಡಿ, ಆವಾಗಲೇ ಆರ್ ಈಸ್ ಟ್ರಾನ್ಸಿಟಿವ್ ಅಂತ ಬರೀತಾ ಇದ್ವು 20 ಪ್ರಾಬ್ಲಮ್ಸ್ ಅಲ್ಲಿ. ಈಗ ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ಟ್ರಾನ್ಸಿಟಿವ್ ಅಂತ ಬರೀಬೇಕು. ಇಷ್ಟು ಬಿಟ್ಟು ಇನ್ನೇನಿರಬಾರ್ದು ನೀವು ನೋಟ್ಸಲ್ಲಿ. ಹೀಗೆ ಹೇಳ್ತಾ ಇದ್ದೇನೆ, ಕಂಡೀಷನ್ ಹೇಳ್ತಾ ಇದ್ದೀನಿ. ಇಷ್ಟು ಬಿಟ್ಟು ಏನಾದ್ರು ಇತ್ತೇನೋ ನಾನು ಕರೆಕ್ಷನ್ ಮಾಡಿದಾಗ ಕಂಪ್ಲೀಟ್ ರಾಂಗ್ ಮಾರ್ಕ್ ಆಗ್ಬಿಡಿ. ಇಷ್ಟೇ ಇರಬೇಕು ನಿಮಗೆ. ಕನ್ಕ್ಲೂಷನ್ ಕೂಡ ಆರ್ ಈಸ್ ಟ್ರಾನ್ಸಿಟಿವ್ ಅಂತ ಬರೀಬಾರ್ದು, ಆರ್ ಒನ್ ಇಂಟರ್ಸೆಕ್ಷನ್ ಆರ್ ಟು ಈಸ್ ಟ್ರಾನ್ಸಿಟಿವ್ ಅಂತ ಬರೀಬೇಕು. ಗೊತ್ತಾಗ್ತಿದ್ಯಾ? ಎಸ್. ನಾನು ಮಾಡಿಕೊಡೋಂಗೆ ಇಲ್ಲ, ನೀವೇ ಮಾಡಿಬಿಡ್ಬೋದು. ಯಾವುದು 35th ಒನ್, ರಿಫ್ಲೆಕ್ಸ್ ಸಿಮೆಟ್ರಿಕ್ ಆಗುತ್ತಾ ಇಲ್ವಾ ಅಂತ ಈಸಿಯಾಗಿ ಸಿಂಪಲ್ ಆಗಿ ಮಾಡಾಕ್ತೀನಿ. ಎ ಕಾಮ ಎ ಬಿಲಾಂಗ್ ಸ್ಟಾರ್ ಹೆಂಗೆ ಬರ್ದ್ರೆ ಸರ್? ಎಫ್ ಆಫ್ ಎ ಇಸ್ ಈಕ್ವಲ್ ಟು ಎಫ್ ಆಫ್ ಎ, ಹಾಗೆ ಆಗುತ್ತೆ. ದೇರ್ಫಾರ್ ಆರ್ ಇಸ್ ರಿಫ್ಲೆಕ್ಸ್. ನೆಕ್ಸ್ಟ್ ಸಿಮೆಟ್ರಿಕ್ ಬಂದರೆ ಎ ಕಾಮ ಬಿ ಬಿಲಾಂಗ್ ಸ್ಟಾರ್ ತಗೊಂಡು ಅಂದರೆ ಎಫ್ ಆಫ್ ಎ ಇಸ್ ಈಕ್ವಲ್ ಟು ಎಫ್ ಆಫ್ ಬಿ ಆದರೆ ಎಫ್ ಆಫ್ ಬಿ ಇಸ್ ಈಕ್ವಲ್ ಟು ಎಫ್ ಆಫ್ ಎ ಆಗಲ್ವಾ? ಖಂಡಿತವಾಗಲ್ಲ. ಅದಕ್ಕೆ ಬಿ ಕಾಮ ಎ ಬಿಲಾಂಗ್ಸ್ ಟು ಆರ್. ಹಾಗಾದರೆ ಇದು ರಿಫ್ಲೆಕ್ಸಿವ್ ಆಯ್ತು, ಹಾಗಾದರೆ ಆರ್ ಈಸ್ ಸಿಮೆಟ್ರಿಕ್. ಇದು ಆಯ್ತು. ನೆಕ್ಸ್ಟ್ ನಿಮ್ಗೆ ಗೊತ್ತು ಆದರೆ ಸುಮ್ಮನೆ ಮಾಡ್ಕೊಡ್ತಾ ಇದ್ದೀನಿ. ಎ ಕಾಮ ಬಿ ಬಿಲಾಂಗ್ಸ್ ಟು ಆರ್ ಇವರ್ ವಿಶ್, ಬಿ ಕಾಮ ಸಿ ಬಿಲಾಂಗ್ಸ್ ಟು ಆರ್ ಇವರ್ ವಿಶ್, ಎ ಕಾಮ ಸಿ ಇಟ್ ಇಸ್ ನಾಟ್ ಇವರ್ ವಿಶ್. ಇದು ಎಫ್ ಆಫ್ ಎ ಇಸ್ ಈಕ್ವಲ್ ಟು ಎಫ್ ಆಫ್ ಬಿ ಮೀನಿಂಗ್, ಇದು ಎಫ್ ಆಫ್ ಬಿ ಇಸ್ ಈಕ್ವಲ್ ಟು ಎಫ್ ಆಫ್ ಸಿ ಮೀನಿಂಗ್. ಹಾಗಾದರೆ ಇವು ಈಕ್ವಲ್ ಆಗಲ್ವಾ? ಖಂಡಿತವಾಗ್ಲಾಗುತ್ತೆ. ಏನು? ಎಫ್ ಆಫ್ ಎ ಇಸ್ ಈಕ್ವಲ್ ಟು ಎಫ್ ಆಫ್ ಸಿ. ಸೊ ಎ ಕಾಮ ಸಿ ಬಿಲಾಂಗ್ಸ್ ಟು ಆರ್, ಹೆನ್ಸ್ ಆರ್ ಈಸ್ ಟ್ರಾನ್ಸಿಟಿವಿಟಿ. ನಾನೆಲ್ಲ 30 seconds ಕೂಡ ಬರೀಲಿಲ್ಲ. ನೀವು ಪರ್ಫೆಕ್ಟ್ ಆದರೆ 50 to 60 seconds. ರೀಸನ್ಸ್ ಇಂಪಾರ್ಟೆಂಟು, ಮತ್ತು ಬಿಲಾಂಗ್ಸ್ ಟು ಇಂಪಾರ್ಟೆಂಟು, ಮತ್ತು ಕನ್ಕ್ಲೂಷನ್ಸ್ ಇಂಪಾರ್ಟೆಂಟು. ಈ ಪ್ರಾಬ್ಲಮ್ ಲಾಸ್ಟಲ್ಲಿ ಈಕ್ವಲೆನ್ಸ್ ರಿಲೇಷನ್ ಕೇಳಿದಾರ, ಅದು ನೋಡ್ಕೋಬೇಕು. ಅದಕ್ಕೂ ಮಾರ್ಕ್ ಕಟ್ ಆಗುತ್ತೆ, ಅದಕ್ಕೂ ಮಾರ್ಕ್ ಕಟ್ ಆಗುತ್ತೆ. ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಅರ್ಥ ಆಯ್ತಾ? ಇಷ್ಟೇ ನಾನು ಮಾಡಿದ್ರೆ ನಡೀತಾ ಇತ್ತು. ಈ ರೀಸನ್ಸ್ ಬರುತ್ತೆ ತೋರಿಸೋಣ ಅಂತ ಮಾಡಿ ತೋರಿಸಿದ್ದೀನಿ. ಟಾಪಿಕ್ ಕ್ಲೋಸ್ ಮಾಡೋದಕ್ಕಿಂತ ಮುಂಚೆ ರಿಲೇಷನ್ಸ್ ಟಾಪಿಕ್ ಕ್ಲೋಸ್ ಆಗುತ್ತೆ, ಫಂಕ್ಷನ್ಸ್ಗೆ ಹೋಗ್ತೀವಿ. ನಂಬರ್ ಆಫ್ ಈಕ್ವಲೆನ್ಸ್ ರಿಲೇಷನ್ ಆನ್ ದ ಸೆಟ್ 1, 2, 3 ಕಂಟೈನಿಂಗ್ 1, 2, 1 ಅಂತ ಕೇಳಿದ್ದಾರೆ. ಫಸ್ಟ್ ಆಫ್ ಆಲ್, ನಂಬರ್ ಆಫ್
ಈಕ್ವಲೆನ್ಸ್ ರಿಲೇಷನ್ ಅನ್ನೋ ಸೆಟ್ ಕಂಡುಹಿಡಿಯೋದು ಸಿ ಎಟ್ ಅಲ್ಲಿ ಹೇಳ್ಕೊಡ್ತೀವಿ. ಒಂದು ಸೆಟ್ ಕೊಟ್ಟಾಗ ಹೌ ಟು ಫೈಂಡ್ ದ ನಂಬರ್ ಆಫ್ ಈಕ್ವಲೆನ್ಸ್. ಈಗ ಶೋ ದಟ್ ರಿಲೇಷನ್ ಇಸ್ ಈಕ್ವಲೆನ್ಸ್ ರಿಲೇಷನ್ ಆಯಿತು, ಅದು ಬೇರೆ. ಈಗ ನಂಬರ್ ಆಫ್ ಈಕ್ವಲೆನ್ಸ್ ರಿಲೇಷನ್, ನಂಬರ್ ಆಫ್ ಈಕ್ವಲೆನ್ಸ್ ರಿಲೇಷನ್ ಅನ್ನೋ ಟಾಪಿಕ್ ಬೇರೆ, ಶೋ ದಟ್ ಈಕ್ವಲೆನ್ಸ್ ರಿಲೇಷನ್ ಅನ್ನೋ ಟಾಪಿಕ್ ಬೇರೆ. ಸೊ ನಂಬರ್ ಆಫ್ ಈಕ್ವಲೆನ್ಸ್ ರಿಲೇಷನ್ಸ್ ಅಂದಾಗ ಅದು ಕಂಡುಹಿಡಿಯೋ ಪ್ರೊಸೀಜರ್ ಇದೆ. ಮತ್ತೆ ಅದರಲ್ಲೂ 1,2, 2,1 ಸೇರ್ಕೊಂಡಿರೋ ಎನ್ಸಿ ಆನ್ಸರ್ ಬರಬೇಕು. ಈಗ ಸದ್ಯಕ್ಕೆ ಆನ್ಸರ್ ಕೂಡ ನಾನೇ ಕೊಟ್ಬಿಟ್ಟಿದ್ದೀನಿ 2 ಅಂತ, ಅದು ಹೇಗೆ ಅಂತ ಫ್ಯೂಚರಲ್ಲಿ ಕಲಿತರೆ ಆನ್ಸರ್ ನಾನೇ ಕೊಟ್ಟಿದ್ದೀನಿ. ಈ ಡೈರೆಕ್ಟ್ ಕ್ವಶನ್ ಏನಾದ್ರು ಕೇಳಿದಾಗ ನಾವು ವಿತೌಟ್ ಸಿಂಪ್ಲಿಫೈ ಆನ್ಸರ್ ಗಟ್ಟು ಹೊಡ್ಕೊಂಡು ಹೊಡಿಬೇಕು. ಸರಿ, ಗಟ್ಟು ಹೊಡ್ಕೊಂಡು ಏನು ಬರೀಬೇಡ. ಸಿ ಇಟ್ ಎಕ್ಸಾಮಲ್ಲಿ ನಂಬರ್ ಆಫ್ ಈಕ್ವಲೆನ್ಸ್ ರಿಲೇಷನ್ಸ್ ಎಷ್ಟು ಬರುತ್ತೆ ಅಂತ ಹೇಳ್ಕೊಟ್ಟ ಮೇಲೆ ಈ 2 ಹೆಂಗೆ ಬಂತು 1,2, 2,1 ಅದು ಅರ್ಥ ಆಗುತ್ತೆ. ಆಮೇಲೆ ಇನ್ನು ನೆಕ್ಸ್ಟ್ ಸ್ಟಾರ್ಟ್ ಮಾಡಬೇಕಾಗಿರೋ ಟಾಪಿಕ್ ಫಂಕ್ಷನ್ಸ್, ಅದರಲ್ಲಿ ಒಂದು 1 mark ಕ್ವೆಶನ್ಸ್ ಪ್ರಿಂಟಲ್ಲಿ ಫ್ರಂಟ್ಗೆ ಆಗ್ಬಿಟ್ಟಿದ್ದೀನಿ. ಈ ದೀಸ್ ಆರ್ 1 mark ಕ್ವೆಶನ್ಸ್ ರಿಲೇಟೆಡ್ ಅಬೌಟ್ ದಿ ಫಂಕ್ಷನ್ಸ್ ಟಾಪಿಕ್. ಸೊ ಈ ಫಂಕ್ಷನ್ಸ್ ಲಾಸ್ಟಲ್ಲಿ ಹಾಕಕ್ಕೆ ಹೋಗಿ ರಿಲೇಷನ್ಸ್ ಟಾಪಿಕ್ ಲಾಸ್ಟಲ್ಲಿ ಹಾಕ್ಬಿಟ್ಟಿದ್ದೀನಿ, ಅಂದರೆ ಫಂಕ್ಷನ್ಸ್ಗಿಂತ ಮುಂಚೆನೇ ಬಂದುಬಿಟ್ಟಿದೆ. ಸೊ ಪರವಾಗಿಲ್ಲ, ಏನು ಸರ್, ಈಗ ನಾವು ಇನ್ನೂ 10 minutes, 15 minutes ಇದೆ ನಾವು ಕ್ಲಾಸ್ ಮಾಡೋಕ್ಕೆ. ಈಗ ನಾವು 1,1 onto ಫಂಕ್ಷನ್ನ ಕಳಿಯೋದಕ್ಕೆ ಹೋಗ್ತೀವಿ ಕ್ಲಾಸಲ್ಲಿ. 1,1 onto ಫಂಕ್ಷನ್, ಆ 1,1 onto ಫಂಕ್ಷನ್ಸ್ ಎಲ್ಲ ಪರ್ಫೆಕ್ಟ್ ಆದಮೇಲೆ ಕೊನೆಗೆ ಎಕ್ಸಿಟ್ ಆಗುವಾಗ, ಫಂಕ್ಷನ್ಸ್ ಚಾಪ್ಟರ್ ಎಕ್ಸಿಟ್ ಆಗುವಾಗ ಇಷ್ಟೆಲ್ಲ ಚಾಪ್ಟರ್ ಓದಿದ್ರಲ್ಲ ನೀವು, ನಂಬರ್ ಆಫ್ 1,1 ಫಂಕ್ಷನ್ಸ್ ನಂಬರ್ ಆಫ್ 1,2 ಫಂಕ್ಷನ್ಸ್ ಕಂಡಿತ್ತಿರದ. ಅದೇ ಸಿಮಿಲರ್ಲಿ ನಂಬರ್ ಆಫ್ ರಿಲೇಷನ್ಸ್ ಥರ, ನಂಬರ್ ಆಫ್ ರಿಲೇಷನ್ಸ್ ಥರ. ಈಗ ನೋಡಿ, ಚಾಪ್ಟರ್ನಿಂದ ಎಕ್ಸಿಟ್ ಆಗ್ತಾ ಇದ್ವಿ ರಿಲೇಷನ್ಸು, ಅವ್ನು ಲಾಸ್ಟಲ್ಲಿ ನಂಬರ್ ಆಫ್ ಈಕ್ವಲೆನ್ಸ್ ರಿಲೇಷನ್ ಅಂತ ಸೆಟ್ 1, 2, 3 ಕೇಳಿಬಿಟ್ಟು ಮತ್ತೆ ಕಂಡೀಷನ್ ಕೇಳಿದ್ರು, ಇವಿರುವವು ಇವಿರೋವು ಎಷ್ಟಿರ್ತವೆ, 1,2, 1 ಇರೋವು ಎಷ್ಟಿರ್ತವೆ ಅಂತ ಕೇಳಿದೆ. ಅದಕ್ಕೆ ನಾನು 2 ಅಂತ ಕೊಟ್ಟಿದ್ದೀನಿ, ಅದು ಸಿ ಇಟ್ ಮಾಡುವಾಗ ಹೇಳ್ಕೊಡ್ತೀನಿ, ಆಮೇಲೆ ಥಿಯರಿಯಲ್ಲಿ ಪ್ರಾಬ್ಲಮ್ಸ್ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಇಲ್ಲಷ್ಟೇ, ನಂಬರ್ ಆಫ್ 1,1 ಫಂಕ್ಷನ್ಸ್ ಅಂತ ಒಂದು ಸೆಟ್ ಮೆನ್ಷನ್ ಮಾಡಿದ ಮೇಲೆ ಅದು ಆ ಸೆಟ್ಟಲ್ಲಿ ಎಷ್ಟು ಎಲಿಮೆಂಟ್ಸ್ ಇದೆಯೋ ಅಷ್ಟು ಫ್ಯಾಕ್ಟೋರಿಯಲ್. ಏ 31 ಅಲ್ಲ ಇದು, 3 factorial. 3 factorial ಅಂದರೆ 3 × 2 × 1 ದಟ್ ಇಸ್ ಈಕ್ವಲ್ ಟು 6. ಏ ನೀವು ನಂಬರ್ ಆಫ್ 1,1 ಫಂಕ್ಷನ್ ಸರ್, 1,1 ಫಂಕ್ಷನ್ಸ್ ಅಂದರೆ ಸರ್, ಇನ್ನೂ ಹೋಗೇ ಇಲ್ಲ ಚಾಪ್ಟರ್ಗೆ, 1 mark ಕ್ವೆಶನ್ಸ್ ಮೊದಲೇ ಪ್ರಿಂಟ್ ಆಗೋಗಿದೆ. ಸೊ ಮತ್ತೇನು ಹೇಳ್ಕೊಡ್ತೇನೆ, ಫಸ್ಟ್ ಆಫ್ ಆಲ್ ಈ ಕ್ವೆಶನ್ಗೆ ಆನ್ಸರ್ ಮಾಡೋ ಟ್ರೈ ಮಾಡಿದ್ರೆ ಮತ್ತೆ ಆ ಚಾಪ್ಟರ್ಗೆ ಹೋಗೋಣ. ನಂಬರ್ ಆಫ್ 1,2 ಫಂಕ್ಷನ್ಸ್ ಕೇಳಿದ್ದಾರೆ, 1,2 ಫಂಕ್ಷನ್ ಬಗ್ಗೆನೇ ಗೊತ್ತಿಲ್ಲ ನಮಗೆ. ನಂಬರ್ ಆಫ್ 1,2 ಫಂಕ್ಷನ್ಸ್ ಹೆಂಗೆ ಸರ್? ಅದೇ ಫಾರ್ಮುಲಾನೇ. ಎಷ್ಟು ಎಲಿಮೆಂಟ್ಸ್ ಇತ್ತು ಸೆಟ್ಟಲ್ಲಿ? 4 elements. 4 factorial ಎಷ್ಟು? 4 × 3 × 2 × 1 24. ಏನಿವು ನಂಬರ್ ಆಫ್ 1,2 ಫಂಕ್ಷನ್ಸ್? ಯಾವ ಸೆಟ್ ಮೇಲೆ? ಈ ಸೆಟ್ ಮೇಲೆ. ಈ 3 ಇಲ್ಲಿಂದ ಬಂತು, ನಂಬರ್ ಆಫ್ ಎಲಿಮೆಂಟ್ಸ್ 3. ಟೋಟಲ್ ಆಗಿ ಈ ಫಾರ್ಮುಲಾ ಏನಕ್ಕೆ ಸರ್? 1,1 ಫಂಕ್ಷನ್ಸ್ ಎಷ್ಟು ಬರುತ್ತೆ ಒಂದು ಸೆಟ್ ಮೇಲೆ, 1,2 ಫಂಕ್ಷನ್ಸ್ ಎಷ್ಟು ಬರುತ್ತೆ ಅಂತ ಹೇಳಿದೆ. ಫಸ್ಟ್ ಆಫ್ ಆಲ್ 1,1 onto ಅದೇ ಇವಾಗ ಹೇಳ್ತೀನಿ, ಹಂಗೆ ಆಗೋಗಿದೆ ಪ್ರಿಂಟು, ಮುಂಚೆ ಬಂದ್ಬಿಟ್ಟಿದೆ. ಆಗ್ಬೋದಾ? ಇದು ಸಿ ಇಟ್ಗೆ ರಿಲೇಟೆಡ್. ಅದು ಸಿ ಇಟ್ ಹೇಳ್ಕೊಟ್ಟ ಮೇಲೆ ಮತ್ತೆ ಇಂಥ ಕ್ವಶನ್ ಎಷ್ಟೇ ಕೇಳಿ ನೀವು ಆನ್ಸರ್ ಮಾಡ್ಬೋದು. ಇದು ಫಂಕ್ಷನ್ಸು ಮತ್ತು ಫಂಕ್ಷನ್ಸ್ಗೆ ರಿಲೇಷನ್ ಆಗಿದ್ದು ಮುಂಚೆನೇ ಬಂದ್ಬಿಟ್ಟಿದೆ, ಆದರೂ ಕೂಡ ಫಾರ್ಮಲೈಸ್ಡ್ ಪ್ರಾಬ್ಲಮ್ ಆಗಿದ್ದರಿಂದ ಮುಂಚೆ ಹೇಳ್ಕೊಟ್ಬಿಟ್ಟೆ. ಆ ಚಾಪ್ಟರ್ ಮಾಡಿದ್ರೇ ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ ಆಗುತ್ತೆ ಅನ್ನೋ ರೀತಿ ಇದ್ದಿದ್ರೆ ನಾನು ಇಲ್ಲಿ ಡಿಲೀಟ್ ಮಾಡಿ ಅಲ್ಲೆಲ್ಲ ಹಾಕ್ತಿದ್ದೆ, ಇವಾಗೆ ಹೊಡೆದಾಕೆ ಅಂತ ಹೇಳ್ತಿದ್ದೆ. ಪರವಾಗಿಲ್ಲ, ಇವಾಗೆ ಕಲ್ತ್ಕೋಬೋದು. ಅಲ್ಲಿಗೆ ರಿಲೇಷನ್ಸ್ ಟಾಪಿಕ್ ಕ್ಲೋಸ್. ಫಂಕ್ಷನ್ಸ್ಗೆ ಹೋಗ್ತೀವಿ ಟೈಮ್ ಇದ್ರೆ. ಎಸ್, ಫಂಕ್ಷನ್ ಟಾಪಿಕ್ ಫಸ್ಟ್ ಪೀಸಿದು, ಟೈಪ್ಸ್ ಆಫ್ ಫಂಕ್ಷನ್ಸ್ ಟಾಪಿಕ್ ಸೆಕೆಂಡ್ ಪೀಸಿದು. ಫಂಕ್ಷನ್ಸ್ ಟಾಪಿಕ್ ರಿಲೇಟೆಡ್ ಟು ಫಸ್ಟ್ ಪಿ ಯು, ಟೈಪ್ಸ್ ಆಫ್ ಫಂಕ್ಷನ್ಸ್ ರಿಲೇಟೆಡ್ ಟು ಸೆಕೆಂಡ್ ಪಿ ಯು. ಅಲ್ಲಿಗೆ ಫಂಕ್ಷನ್ಸ್ ಅನ್ನೋದು ಫಸ್ಟ್ ಪಿ ಯು ಸೇರುತ್ತೆ, ಟೈಪ್ಸ್ ಆಫ್ ಫಂಕ್ಷನ್ ಅನ್ನೋದು ಸೆಕೆಂಡ್ ಪಿ ಯು ಸೇರುತ್ತೆ. ಇಲ್ಲಿ ನಾವು ಎರಡು ಎಕ್ಸ್ಪ್ಲೈನ್ ಮಾಡೋಣ. ಫಂಕ್ಷನ್ ಅನ್ನೋದನ್ನ ಸ್ವಲ್ಪ ಶಾರ್ಟ್ ಪಿರಿಯಡ್ ಮುಗಿಸಿ ಟೈಪ್ಸ್ಗೆ ಬಂದರೆ ಸೆಕೆಂಡ್ ಪಿ ಸಿಲೆಬಸ್ಗೆ ಎಂಟ್ರಿ ಕೊಡ್ತೀವಿ. ಫಂಕ್ಷನ್ ಡೆಫಿನೇಷನ್ ಬರೋದಾದ್ರೆ, ಟೇಕ್ 2 sets 1, 2, 3 y a, b. ಫಂಕ್ಷನ್ ಡಿನೋಟೆಡ್ ಬೈ x from x to y. ದಿಸ್ ಇಸ್ ಫಸ್ಟ್ ಪಿ ಟಾಪಿಕ್, ವಿಚ್ ಇಸ್ ರಿಲೇಟೆಡ್ ಟು ಸೆಕೆಂಡ್ ಪಿಸಿ ಕಾನ್ಸೆಪ್ಟ್ಸ್. ರೈಟ್ ಆರೋ ಡಯಾಗ್ರಾಮ್ ಟು ಅಂಡರ್ಸ್ಟುಡ್ ಫಂಕ್ಷನ್ ಫಸ್ಟ್ ಆಫ್ ಆಲ್, ದೆನ್ ವಿ ವಿಲ್ ಗೋ ಟು ದಿ ಟೈಪ್ಸ್ ಆಫ್ ಫಂಕ್ಷನ್ಸ್. ದಿಸ್ ಇಸ್ ಫಸ್ಟ್ ಸೆಟ್, ದಿಸ್ ಇಸ್ ಸೆಕೆಂಡ್ ಸೆಟ್. ವಿ ಆರ್ ಇನ್ ದಿ ಡೆಫಿನೇಷನ್ ಆಫ್ ಫಂಕ್ಷನ್, ಟಾಪಿಕ್ ಬಿಲಾಂಗ್ಸ್ ಟು ಫಸ್ಟ್ ಪಿ ಟಾಪಿಕ್, ದೆನ್ ವಿ ಗೋ ಟು ಟೈಪ್ಸ್ ಆಫ್ ಫಂಕ್ಷನ್ಸ್ ದಟ್ ಇಸ್ ಬಿಲಾಂಗ್ಸ್ ಟು ಸೆಕೆಂಡ್ ಪಿ ಟಾಪಿಕ್. ಸೊ ದಿಸ್ ಆರೋ ಮಾರ್ಕ್ ಈಸ್ ರಿಲೇಟೆಡ್ ಟು ಅನ್ನೋದು ಪ್ರೀವಿಯಸ್ ಟಾಪಿಕ್ಸ್ ಇರುತ್ತೆ, ಅವನೇ ಕೊಡ್ತಾನೆ ಫಂಕ್ಷನ್, ಅವನೇ ಕೊಟ್ಬಿಟ್ಟು ನಮಗೆ ಟೈಪ್ಸ್ ಆಫ್ ಫಂಕ್ಷನ್ಸ್ ಕೇಳಿ ಅಂತ ಹೇಳೋದು. 1 is related to b.
ನಾವ್ ಇಟ್ ಇಸ್ ಅ ಫಂಕ್ಷನ್ ನೋ ರಾಂಗ್ ಫಂಕ್ಷನ್ ಡೆಫಿನೇಷನ್ ಮರ್ತಿದ್ರೆ ಫಸ್ಟ್ ಪ್ಲೇಸ್ ಅಲ್ಲಿ ಅದಕ್ಕೆ ಇದು ನಿಮಗೆ ಫಂಕ್ಷನ್ ಆಗುತ್ತಾ ಇಲ್ವಾ ಗೊತ್ತಾಗ್ತಿಲ್ಲ ಫಂಕ್ಷನ್ ಡೆಫಿನೇಷನ್ ಏನು ಹೇಳುತ್ತೆ ಎವ್ರಿ ಎಲಿಮೆಂಟ್ ಆಫ್ ಸೆಟ್ x ಇಸ್ ರಿಲೇಟೆಡ್ ಟು ಅಟ್ ಲೀಸ್ಟ್ ಒನ್ ಎಲಿಮೆಂಟ್ ಆಫ್ ಸೆಟ್ y ಎವ್ರಿ ಕ್ಯಾಚ್ ದಿಸ್ ಪಾಯಿಂಟ್ ಎವ್ರಿ ಎಲಿಮೆಂಟ್ ಇಲ್ಲಿ 3 ಉಳಿದೋಗಿದೆ 3 ಉಳಿದೋಗಿರೋದ್ರಿಂದ ಇದು ಫಂಕ್ಷನ್ ಆಗಲ್ಲ ಯಾಕೆ ಸರ್ ಎವ್ರಿ ಎಲಿಮೆಂಟ್ ಆಫ್ x ಶುಡ್ ಬಿ ರಿಲೇಟೆಡ್ ಟು ಅಟ್ ಲೀಸ್ಟ್ ಒನ್ ಎಲಿಮೆಂಟ್ ಆಫ್ y ಇನ್ ದ ಸೆಕೆಂಡ್ ಸೆಟ್ ಆದರೆ ಇಲ್ಲಿ 1, 2 ಇಸ್ ರಿಲೇಟೆಡ್ ಟು ಸಮ್ ಎಲಿಮೆಂಟ್ಸ್ a b ಆದರೆ 3rd 1 ಯಾವುದರ ಜೊತೆನ ರಿಲೇಷನ್ ಇಲ್ಲ ಅದಕ್ಕೆ ಇಸ್ ನಾಟ್ ಎ ಫಂಕ್ಷನ್ ಇನ್ ಕೇಸ್ 3 ಕೂಡನು ಯಾವುದ ಎಲಿಮೆಂಟ್ ಜೊತೆ ಅದರ ರಿಲೇಷನ್ ಆಗಿದ್ರೆ 1 2 3 ಈಗ a b 1 ಆಮೇಲೆ 2 ಆಮೇಲೆ 3 1 2 a 2 2 a 3 2 b so every element of x is related to some elements of y some yavdo ond ellar jothe hagirbeku ante nilla agide enagutte function agutilla enu nodidilla matte c l ulkobodu sir I mean second set alli ulkobodu sir 100% agle 3 hulkonto it is not a function ante heladu illi c ulkon bitide yav set alli y set alli c ulkon bitide ಉಳಿಕೊಂಡ್ರೂ ಕೂಡ ಫಂಕ್ಷನ್ ನೇ ಸೆಟ್ x ಅಲ್ಲಿ ಉಳಿಯಂಗಿಲ್ಲ ಹಾಗಾದ್ರೆ ದಿಸ್ ಇಸ್ ನಾಟ್ ಎ ಫಂಕ್ಷನ್ ಬಿಕಾಸ್ 3 ಇಸ್ ನಾಟ್ ರಿಲೇಟೆಡ್ ಟು ಎನಿ ಎಲಿಮೆಂಟ್ ಆಫ್ y ದಿಸ್ ಇಸ್ ಫಂಕ್ಷನ್ ಬಿಕಾಸ್ ಎವ್ರಿ ಎಲಿಮೆಂಟ್ ಆಫ್ ಫಸ್ಟ್ ಸೆಟ್ ಇಸ್ ರಿಲೇಟೆಡ್ ಟು ಸಮ್ ಎಲಿಮೆಂಟ್ಸ್ ಆಫ್ y ಹೆನ್ಸ್ ಇಟ್ ಇಸ್ ಎ ಫಂಕ್ಷನ್ ಇಲ್ಲಿ ಏನು ಉಳಿಯಂಗಿಲ್ಲ ಹಾಗಂತ ಹೇಳಿ ಮತ್ತೆ ಒಂದೇ ನಂಬರ್ ಎರಡು ಇಮೇजेस ಒಂದೆ ದಿಸ್ ಆರ್ ಇಮೇजेस ಒಂದೇ ನಂಬರ್ ಎರಡು ಇಮೇजेस ಒಂದೇ ಏನೋ ಇರಂಗಿಲ್ಲ ಇಟ್ ಶುಡ್ ಬಿ ಎ ಸಿಂಗಲ್ ಇಮೇಜ್ ಉಳ್ಕೊಂಡಂಗೂ ಇಲ್ಲ ಒಂದೇ ನಂಬರ್ ಎರಡು ಇಮೇजेस ಅನ್ನು ಸಂಪಾದನೆ ಮಾಡ್ಕೊಂಡು ಇಟ್ಕೊಳ್ಳಂಗೂ ಇಲ್ಲ ಬಿಕಾಸ್ ಆಫ್ ದಿಸ್ ಟು ರೀಸನ್ಸ್ ಇಟ್ ಇಸ್ ನಾಟ್ ಎ ಫಂಕ್ಷನ್ ಆಗೂ ಫಂಕ್ಷನ್ ಆಗಲಿಲ್ಲ ಈವಾಗೂ ಫಂಕ್ಷನ್ ಆಗಲಿಲ್ಲ ರೀಸನ್ ಏನಂದ್ರೆ ದೇರ್ ಆರ್ ಟು ರೀಸನ್ಸ್ ಇನ್ ಫಸ್ಟ್ ಎಕ್ಸಾಂಪಲ್ ವಿಚ್ ಇಸ್ ನಾಟ್ ಎ ಫಂಕ್ಷನ್ ಯಾಕೆ ಸರ್ ಆಗಲೇ 3 ಉಳಿಸಿಬಿಟ್ಟಿದ್ದೆ ಅದಕ್ಕೆ ಫಂಕ್ಷನ್ ಆಗಲಿಲ್ಲ ಈಗ ಎರಡನೇ ರೀಸನ್ ಅವಾಗಲೇ 2 ಇಂದ ಬಿ ಗೆ ರಿಲೇಟೆಡ್ ಆಗಿತ್ತು ಈಗ ನಾನು 2 ಇಂದ ಎ ಕೂಡ ರಿಲೇಟೆಡ್ ಆಗಿಬಿಟ್ಟೆ ಅಂದ್ರೆ ಸಿಂಗಲ್ ಎಲಿಮೆಂಟ್ ಗೈನ್ಡ್ 2 ರಿಲೇಷನ್ಸ್ ಇನ್ y ಆತರ ಇರಬಾರದು ಸರ್ ಖಂಡಿತವಾಗಿ ಇರಂಗಿಲ್ಲ ಒಂದು ಎಲಿಮೆಂಟ್ ಒಂದರ ಜೊತೆ ಸಂಪರ್ಕ ಇಟ್ಕೋಬೇಕು ಮತ್ತೆ ಯಾವುದು ಮಿಸ್ ಆಗಂಗಿಲ್ಲ ಸಂಪರ್ಕ ಇಟ್ಕೊಳ್ಳದಿರಾ ಆ ಸಿಚುಯೇಷನ್ ನ ಫಂಕ್ಷನ್ ಅಂತ ಕರೀತೀವಿ ಆದರೆ ಇಲ್ಲಿ 3 ಯಾವುದಕ್ಕೂ ಯಾವುದು ಇಮೇಜ್ ಅನ್ನು ಸಂಪಾದನೆ ಮಾಡ್ಕೊಂಡಿಲ್ಲ ಅದೊಂದು ತಪ್ಪಿಗೆ 2 ಅನ್ನೋದು ಎರಡು ಇಮೇजेस ಅನ್ನು ಫಾಲೋ ಮಾಡ್ತಿದೆ ಬಿಕಾಸ್ ಆಫ್ ದೀಸ್ 2 ರೀಸನ್ಸ್ ಫಸ್ಟ್ ಎಕ್ಸಾಂಪಲ್ ಇಸ್ ನಾಟ್ ಎ ಫಂಕ್ಷನ್ ಇಲ್ಲಿಗೆ ಬಂದ್ರೆ ಎವ್ರಿ ಎಲಿಮೆಂಟ್ ಇಸ್ ರಿಲೇಟೆಡ್ ಟು ಸಮ್ ಎಲಿಮೆಂಟ್ಸ್ ಆಫ್ y ಹೆನ್ಸ್ ಇಟ್ ಇಸ್ ಎ ಫಂಕ್ಷನ್ ಫಂಕ್ಷನ್ ಆಗಿದ್ದನ್ನ ತಗೋಬೇಕಾ ಟೈಪ್ಸ್ ಆಫ್ ಫಂಕ್ಷನ್ಸ್ ಗೆ ಫಂಕ್ಷನ್ ಆಗದೇ ಇರೋದನ್ನ ತಗೋಬೇಕಾ ಫಂಕ್ಷನ್ ಆಗಿದ್ದೇ ತಗೋಬೇಕು ಟೈಪ್ಸ್ ಆಫ್ ಫಂಕ್ಷನ್ಸ್ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಫಸ್ಟ್ ಯುವರ್ ಎಕ್ಸಾಂಪಲ್ ಶುಡ್ ಬಿ ಎ ಫಂಕ್ಷನ್ ದೆನ್ ವಿ ಗೋ ಟು ಟೈಪ್ಸ್ ಆಫ್ ಫಂಕ್ಷನ್ಸ್ ಇಫ್ ಇಟ್ ಇಸ್ ನಾಟ್ ಎ ಫಂಕ್ಷನ್ ಅಟ್ ಆಲ್ ವಿ ಕೆನಾಟ್ ನೇಮಿಂಗ್ ಸೆರೆಮನಿ ಫಾರ್ ಫಂಕ್ಷನ್ಸ್ ರಿಫ್ಲೆಕ್ಸಿವ ಸಿಮೆಟ್ರಿಕ ಟ್ರಾನ್ಸಿಟಿವ ನಾವು ನಾಮಕರಣ ಮಾಡಕ್ಕೆ ಬರೋದಿಲ್ಲ ಫಂಕ್ಷನ್ ಆಗದಿರೋದಕ್ಕೆ ಅದಕ್ಕೆ ಫಸ್ಟ್ ಆಫ್ ಆಲ್ ಟೈಪ್ಸ್ ಆಫ್ ಫಂಕ್ಷನ್ ಹೋಗೋದಕ್ಕಿಂತ ಮುಂಚೆ ಅದು ಫಂಕ್ಷನ್ ಆಗಿದೆಯಾ ಇಲ್ವಾ ನೋಡ್ಕೋಬೇಕು ಅದು ಫಂಕ್ಷನ್ ಫಸ್ಟ್ ಬಿಟ್ಟು ಟಾಪಿಕ್ ಫಂಕ್ಷನ್ ಆಗಿಲ್ಲ ಅಂತ ಇಟ್ಕೋ ನಿನ್ನ ಅವಾಗ 1-1 ಫಂಕ್ಷನ್ ಆಗುತ್ತಾ 2-2 ಫಂಕ್ಷನ್ ಆಗುತ್ತಾ ಅಂತ ಹೇಳೋ ಅವಶ್ಯಕತೆನೆ ಇರಲ್ಲ ಅದು ಟಾಪಿಕ್ ಬರೋದೇ ಇಲ್ಲ ಎಸ್ ಟೈಪ್ಸ್ ಆಫ್ ಫಂಕ್ಷನ್ ಬರೋದಾದ್ರೆ ಎಂಟರ್ ಇಂಟು ಸೆಕೆಂಡ್ ಪಿ ಯು ಸಿ ಟಾಪಿಕ್ ಫಸ್ಟ್ ಫಂಕ್ಷನ್ ಆಗಿದ್ರೆ ಆಮೇಲೆ 1-1 ಫಂಕ್ಷನ್ ಆಗಿರ್ಬೇಕಾ ಹೌದು ಫಸ್ಟ್ ಫಂಕ್ಷನ್ ಆಗಿದ್ರೆ ಆಮೇಲೆ 2-2 ಫಂಕ್ಷನ್ ಆಗಿರ್ಬೇಕಾ ಹೌದು ಇದನ್ನು ಹೌದು ಬಟ್ 1-1 ಫಂಕ್ಷನ್ ಅಂತಂದ್ರೆ ಏನು ಪ್ರಾಬ್ಲಮ್ಸ್ ವರ್ಕಿಂಗ್ ರೂಲ್ ಅನ್ನ ತೋರಿಸ್ತೀನಿ ಅದನ್ನ ಇಂಗ್ಲಿಷ್ ಸೆಂಟೆನ್ಸ್ ಫಾರ್ಮೇಷನ್ ಮಾಡಿದ್ರೆ ಡೆಫಿನೇಷನ್ ಕನ್ಸ್ಟ್ರಕ್ಷನ್ ಆಗ್ಬಿಡುತ್ತೆ ಪ್ರಾಬ್ಲಮ್ಸ್ ವರ್ಕಿಂಗ್ ರೂಲ್ ಆದ್ರೂ ಏನ್ ಸರ್ ಇದು ಎಕ್ಸ್ ಅಲ್ಲಿ ಇರ್ತಕ್ಕಂಥ ಎಲಿಮೆಂಟ್ಸ್ 1-2-3 ವೈ ಅಲ್ಲಿ ಇರ್ತಕ್ಕಂಥ ಎಲಿಮೆಂಟ್ಸ್ ಎ ಬಿ ಇಲ್ಲಿ ನೀವು ಕ್ಯಾಚ್ ಮಾಡಬೇಕಾಗಿರೋ ಪಾಯಿಂಟ್ ಇಷ್ಟೇನೆ 1-1 ಫಂಕ್ಷನ್ ಅಂತಂದ್ರೆ ಸಿಂಗಲ್ ಎಲಿಮೆಂಟ್ ಇಸ್ ರಿಲೇಟೆಡ್ ಟು ಸಿಂಗಲ್ ಎಲಿಮೆಂಟ್ ಆಫ್ ಎಕ್ಸ್ ಆ ಸಿಂಗಲ್ ಬಳಸಬೇಡ ನಿನ್ನ ಡೆಫಿನೇಷನ್ ಅಲ್ಲಿ ಅದರ ಬದಲು ನಾನು ಮ್ಯಾಥಮೆಟಿಕಲ್ ಸೆಂಟೆನ್ಸ್ ಯೂಸ್ ಮಾಡ್ಕೊಡ್ತೀನಿ ಸೊ ಟಾಪಿಕ್ ಅರ್ಥ ಆಗೋದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ 1 ಈಸ್ ರಿಲೇಟೆಡ್ ಟು ಎ 2 ಈಸ್ ರಿಲೇಟೆಡ್ ಟು ಬಿ ಸಪೋಸ್ 3 ಈಸ್ ದೇರ್ ಅಂತ ಇಟ್ಕೊಳ್ಳೋಣ 3 ಈಸ್ ರಿಲೇಟೆಡ್ ಟು ಸಿ
ಈ ಒನ್ ಒನ್ ಮೀನಿಂಗ್ ಹೇಳ್ತೀನಿ, ಮೀನಿಂಗ್ ಹೆಡ್ಡಿಂಗಲ್ಲೇ ಇದೆ. ಒಂದು ಎಲಿಮೆಂಟು ಒಂದು ಎಲಿಮೆಂಟ್ ಜೊತೆನೆ ರಿಲೇಷನ್ ಆಗಿರಬೇಕು. ಅವು ಬೇಕಾದ್ರೆ ತ್ರೀ ಜೊತೆ ಎ ಆಗಿ ಒಂದು ಜೊತೆ ಸಿ ಬರ್ಬೋದು, ತಪ್ಪಿಲ್ಲ. ಹೌದಾ? ಅಲ್ಲಿಗೆ ಈಚ್ ಒನ್ ಒನ್ ಡೆಫಿನೇಷನ್ ಕನ್ನಡದಲ್ಲಿ ಅರ್ಥ ಮಾಡ್ತೀನಿ. ಏನು? ಎವ್ರಿ ಎಲಿಮೆಂಟ್ ಆಫ್ ಎಕ್ಸ್ ಅಂದರೆ ಡಿಫ್ರೆಂಟ್ ಎಲಿಮೆಂಟ್ ಅಂತಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೇಮ್ ಅಂತ ಬರ್ಕೊಡೋದು. ಟೂ ಇಂದ ಸಿಗೆ ಬರ್ದೆ ಅಂತಿಟ್ಟು ಕ್ಯಾರೋ ಮಾರ್ಕು, ಆಗ ಟೂ ಈಸ್ ಸೇಮ್ ಫಾರ್ ಬಿ ಸಿ ಆಗುತ್ತೆ. ಕ್ಯಾಚ್ ಮಾಡಿ, ಟೂ ಇಂದ ಸಿಗೆ ಆರೋ ಮಾರ್ಕ್ ಬರೆದ್ರೆ ಟೂ ಎರಡು ಇಮೇಜಸ್ ಅನ್ನ ಸಂಪಾದನೆ ಮಾಡ್ಕೊಂಡಂಗೆ ಲೆಕ್ಕ. ಹೌದಾ? 100%. ಆಗ ಫಂಕ್ಷನ್ ಆಗಲ್ಲ ಫಸ್ಟ್ ಆಫ್ ಆಲ್. ಮತ್ತೆ ಒನ್ ಒನ್ ಹೆಂಗೆ ಬರುತ್ತೆ? ಅದೇ ರೀತಿ ಇಲ್ಲಿ ಒನ್ ಎಲಿಮೆಂಟ್ ಈಸ್ ರಿಲೇಟೆಡ್ ಟು ಒನ್ ಅಂಡ್ ಓನ್ಲಿ ಒನ್ ಎಲಿಮೆಂಟ್ ಆಫ್ ವೈ. ಎವ್ರಿ ಯಾವುದು ಖಾಲಿ ಇರಬಾರ್ದು. ಎಲಿಮೆಂಟ್ ಆಫ್ ಎಕ್ಸ್ ಎವ್ರಿ, ಇಲ್ಲಿ ಯಾವುದು ಖಾಲಿ ಹಿಂಗಿಲ್ಲ. ಎವ್ರಿ ಬಡಿ ಇಂದ ಕ್ಲಾಸ್ ಒಬ್ಬನು ಒಳಗಡೆ ಇರಂಗಲ್ಲಿ ಎಲ್ಲ ಬಂದ್ಬಿಡ್ಬೇಕು ಆಚೆ. ಅಲ್ಲಿಗೆ ಸೆಂಟೆನ್ಸ್ ಅಲ್ಲಿ ಅಷ್ಟು ಅರ್ಥ ಇದೆ, ಬಿಡಬಾರ್ದು. ಎವ್ರಿ ಎಲಿಮೆಂಟ್ ಆಫ್ ಎಕ್ಸ್ ಎಕ್ಸ್ ಹ್ಯಾಸ್ ಡಿಫ್ರೆಂಟ್ ಇಮೇಜಸ್ ಇನ್, ಇವನ್ ಇಮೇಜಸ್ ಅಂತ ಕರಿತೀವಿ, ಇನ್ ಸೆಟ್ ವೈ. ಡಿಫ್ರೆಂಟ್ ಸೇಮ್ ಇರಬಾರ್ದು, ಡಿಫ್ರೆಂಟ್ ಸೇಮ್ ಇಮೇಜ್ ಇರಬಾರ್ದು. ಅರ್ಥ ಆಯ್ತಾ? ಸಪೋಸ್ ಈಗ ಸರ್ ನಮಗೆ ಒನ್ ಒನ್ ಫಂಕ್ಷನ್ ಆಗದೆ ಇರೋದು ಅಂತ ತೋರಿಸಿ ಸರ್. ಒನ್ ಟೂ ತ್ರೀ ಎ ಬಿ ಸಿ, ಒನ್ಗೆ ಇಮೇಜ್ ಒನ್, ಟೂಗೆ ಇಮೇಜ್ ತ್ರೀಗೆ ಇಮೇಜ್ ಒನ್. ಇಸ್ ಇಟ್ ಒನ್ ಒನ್? ನೋ. ಎವ್ರಿ ಅನ್ನೋದು ಕರೆಕ್ಟ್, ಎಲ್ಲ ಇನ್ವಾಲ್ವ್ ಆಗಿದೆ. ಎವ್ರಿ ಎಲಿಮೆಂಟ್ ಆಫ್ ಎಕ್ಸ್ ಅನ್ನೋದು ಎಲ್ಲ ಒನ್ ಟೂ ತ್ರೀ ಎವ್ರಿ ರಿಲೇಷನ್ ಇನ್ವಾಲ್ವ್ ಆಗಿದೆ. ಆದರೆ ಡಿಫ್ರೆಂಟ್ ಎಲಿಮೆಂಟ್ಸ್ ಜೊತೆ ಸಂಪರ್ಕ ಇಟ್ಕೊಂಡಿಲ್ಲ. ಯಾಕೆ ಸರ್? ಟೂ ಮತ್ತೆ ತ್ರೀ ಅನ್ನೋದು ಬಿ ಜೊತೆ ಸಂಪರ್ಕ ಇದೆ. ಡಿಫ್ರೆಂಟ್ ಅನ್ನೋ ವರ್ಡ್ ವೈಲೆಂಟ್ ಆಯಿತು. ಇಲ್ಲಿ ಉಳಿದ್ರೂ ತಪ್ಪೆ. ಎರಡು ಎಲಿಮೆಂಟ್ಸ್ ಹೋಗಿ ಒಂದೇ ಇಮೇಜ್ ಅನ್ನ ಸಂಪಾದನೆ ಮಾಡಿಕೊಂಡ್ರು ತಪ್ಪೆ. ಇದು ಫಂಕ್ಷನ್ ಆಗುತ್ತೆ ಇಲ್ಲ ಅನ್ಲಿಲ್ಲ, ಆದರೆ ಒನ್ ಒನ್ ಆಗಲ್ಲ, ನಾಟ್ ಒನ್ ಒನ್ ಆಗುತ್ತಿದು. ಅಕಾರ್ಡಿಂಗ್ ಟು ದಿಸ್ ಡೆಫಿನೇಷನ್ ದ ವರ್ಕಿಂಗ್ ರೂಲ್ ಆಫ್ ಒನ್ ಒನ್ ಫಂಕ್ಷನ್ ಈಸ್ ರಾಂಗ್ ಇನ್ ದಿಸ್ ಎಕ್ಸಾಂಪಲ್. ಏಕೆ ಸರ್? ಯಾವುದಾದ್ರು ಎಲಿಮೆಂಟ್ ಉಳಿದಿದೆಯಾ? ಇಲ್ಲ. ಸೊ ಎವ್ರಿ ಅನ್ನೋ ವರ್ಡ್ ನ್ಯಾಯ ಸಿಗ್ತಾ, ವರ್ಡ್ಗೆ ನ್ಯಾಯ ಮಾಡಿದೆ ಪ್ರಾಬ್ಲಮ್. ಎವ್ರಿ ಎಲಿಮೆಂಟ್ ಆಫ್ ಎಕ್ಸ್ ಅಂದರೆ ಒನ್ ಟು ತ್ರೀ ಹ್ಯಾಸ್ ಡಿಫ್ರೆಂಟ್ ಇಮೇಜಸ್. ಇವ್ ಇಮೇಜಸ್ ಒಂದಕ್ಕೊಂದು ಡಿಫ್ರೆಂಟ್ ಇರಬೇಕಂತ, ಅಂದರೆ ಒನ್ಗೆ ಇದ್ದಿದ್ದ ಇಮೇಜ್ ಮತ್ತೆ ಟೂಗೆ ಇರಬಾರ್ದು, ತ್ರೀಗೆ ಇರಬಾರ್ದು. ಟೂಗೆ ಇದ್ದಿದ್ದ ಇಮೇಜ್ ಮತ್ತೆ ಒನ್ಗೆ ಇರಬಾರ್ದು, ತ್ರೀಗೆ ಇರಬಾರ್ದು. ತ್ರೀಗೆ ಇದ್ದಿದ್ದ ಇಮೇಜಸ್ ಒನ್ಗೆ ಇರಬಾರ್ದು, ಟೂಗೆ ಇರಬಾರ್ದು. ಇಲ್ಲಿ ಡಿಫ್ರೆಂಟ್ ಅನ್ನೋ ವರ್ಡ್ ಎಲ್ಲಿ ಕೆಟ್ಟಿದೆ ತೋರಿಸ್ತೀನಿ ನೋಡ್ರಿ. ಎವ್ರಿ ಎಲಿಮೆಂಟ್ ಆಫ್ ಎಕ್ಸ್ ಅಂದರೆ ಒನ್ ಟು ತ್ರೀ ನಾಟ್ ಹ್ಯಾಸ್ ಡಿಫ್ರೆಂಟ್ ಇಮೇಜಸ್. ನಾಟ್ ಯಾಕೆ ಯೂಸ್ ಮಾಡ್ತೀವಿ ಸರ್? ನೋಡಿ, ಬಿ ಅನ್ನೋದು ಇಮೇಜಸ್ ಆಫ್ ಟೂ ಒನ್ ತ್ರೀ. ಅಲ್ಲಿಗೆ ಬಿ ಇಸ್ ದ ಸೇಮ್ ಇಮೇಜ್ ಆಫ್ ಟೂ ಒನ್ ತ್ರೀ ಅಂದ್ರೂ ತಪ್ಪಿಲ್ವಾ? ಅಲ್ಲಿಗೆ ಸೇಮ್ ಅನ್ನೋ ವರ್ಡ್ ಬಂದ್ರೆ ಡಿಫ್ರೆಂಟ್ಗೆ ವೈಲೆಂಟ್. ಎವ್ರಿ ಎಲಿಮೆಂಟ್ ಆಫ್ ಸೆಟ್ ಎಕ್ಸ್ ಹ್ಯಾಸ್ ಡಿಸ್ಟಿಂಕ್ಟ್ ಅಥವಾ ಡಿಫ್ರೆಂಟ್ ಇಮೇಜಸ್ ಇನ್ ಸೆಟ್ ಬಿ. ಸೆಟ್ ವೈ, ವೈ ಅಂದ್ರೆ ಎಕ್ಸ್ ತಗೊಂಡ್ರೆ ಎಕ್ಸ್, ಎ ಬಿ ತಗೊಂಡ್ರೆ ಎ ಬಿ. ಎವ್ರಿ ಅಂದ್ರೆ ಎಲ್ಲ ಕವರ್ ಆಯ್ತು. ಎಲಿಮೆಂಟ್ಸ್ ಆಫ್ ಎಕ್ಸ್ ಅಂದ್ರೆ ಎಕ್ಸ್ ಸೆಟ್ ಹ್ಯಾಸ್ ಡಿಫ್ರೆಂಟ್ ಇಮೇಜಸ್. ಡಿಫ್ರೆಂಟ್ ಡಿಫ್ರೆಂಟ್ ಇಮೇಜಸ್ ಇರಬೇಕು, ಅಂದ್ರೆ ಒನ್ಗೆ ಸಪರೇಟ್ ಇಮೇಜ್, ಟೂಗೆ ಸಪರೇಟ್ ಇಮೇಜ್, ತ್ರೀಗೆ ಸಪರೇಟ್ ಇಮೇಜ್. ಇಲ್ಲಿ ಟೂ ತ್ರೀಗೆ ಸಪರೇಟ್ ಇಮೇಜಸ್ ಇಲ್ಲ, ಸೇಮ್ ಇಮೇಜ್ ಇದೆ. ಯಾವುದು? ಬಿ. ಅದಕ್ಕೆ ಡಿಫ್ರೆಂಟ್ ಅನ್ನೋ ವರ್ಡ್ ಹೋಯ್ತು. ಇಲ್ಲಿ ಡಿಫ್ರೆಂಟ್ ಎಲಿಮೆಂಟ್ ಆಫ್ ಎಕ್ಸ್ ಇಸ್ ರಿಲೇಟೆಡ್ ಟು ಡಿಫ್ರೆಂಟ್ ಎಲಿಮೆಂಟ್ ಆಫ್ ಐ. ಇಟ್ ಈಸ್ ಕ್ಲಿಯರ್ಲಿ ಒನ್ ಒನ್. ಇಲ್ಲಿ ದ ಸೇಮ್ ಎಲಿಮೆಂಟ್ಸ್ ಟೂ ಒನ್ ತ್ರೀ ಹ್ಯಾವಿಂಗ್ ಸೇಮ್ ಇಮೇಜ್ ಬಟ್ ನಾಟ್ ಡಿಫ್ರೆಂಟ್ ಇಮೇಜ್. ಡಿಫ್ರೆಂಟ್ ಇಮೇಜ್ ಇರಬೇಕು, ಇಮೇಜ್ ರಿಪೀಟ್ ಆಗಬಾರ್ದು. ಟೂಗಿದ್ದ ಇಮೇಜ್ ತ್ರೀ ಕವರ್ ಆಗಬಾರ್ದು, ಆಗಿದ್ರೆ ಅದು ಒನ್ ಒನ್ ಅಲ್ಲ. ಸೊ ದಿಸ್ ಇಸ್ ದ ವರ್ಕಿಂಗ್ ರೂಲ್ ಆಫ್ ಒನ್ ಒನ್ ಫಂಕ್ಷನ್. ಆಮೇಲೆ ಡೆಫಿನೇಷನ್ಗೆ ಇನ್ನೊಂದು ಎಕ್ಸಾಂಪಲ್ ತಗೊಂಡು ಡೆಫಿನೇಷನ್ ಅರ್ಥ ಮಾಡೋಕ್ಕೆ ಹೊರಡೋಣ. ಈಗ 50+ ಆಗಿದೆ, ಡೇಟಾ ಪ್ರಾಬ್ಲಮ್ ಇಂದ ಕ್ಲಾಸ್ ಎಂಡ್ ಮಾಡ್ತಿದ್ದೀನಿ. ಓಕೆ, ಬಾಯ್.